ಕನ್ನಡ ಭಾಷೆಯಲ್ಲಿ ಚೆನ್ನ ಅಂದ್ರೆ ಸುಂದರವಾಗಿರೋದು ಕೇಶವ ಅನ್ನೋದು ವಿಷ್ಣುವಿನ ಪ್ರಾರಂಭದ ಹೆಸರು ಸೊ ಚೆನ್ನಕೇಶವ ಅಂದ್ರೆ ಸುಂದರವಾದ ವಿಷ್ಣು ಈ ದೇವಸ್ಥಾನ 900 ವರ್ಷ ಹಳೆಯದು ದೇವಸ್ಥಾನ ಕಟ್ಟೋದಕ್ಕೆ 103 ವರ್ಷಗಳ ಸಮಯ ತಗೊಂಡಿದೆ ಆರ್ಕಿಯಾಲಜಿ ರಿಪೋರ್ಟ್ ಪ್ರಕಾರ 1117 ರಲ್ಲಿ ಪ್ರಾರಂಭ ಆಗಿ 1220 ರಲ್ಲಿ ಮುಕ್ತಾಯ ಆಗಿದೆ ಸಂಪೂರ್ಣ ದೇವಾಲಯನ ಬಳಪದ ಕಲ್ಲಲ್ಲಿ ಕಟ್ಟಿದ್ದಾರೆ ಈ ಬಳಪದ ಕಲ್ಲು ಸಾಮಾನ್ಯವಾಗಿ ಭೂಮಿಯ ಒಳಗಡೆ ಇದ್ದಂತ ಕಲ್ಲು ಅದನ್ನ ಹೊರತೆಗೆದಾಗ ಬಹಳ ಸ್ಮೂತ್ ಇದ್ದು ವಾತಾವರಣಕ್ಕೆ ಗಟ್ಟಿ ಆಗ್ತಾ ಬರುತ್ತೆ ನೋಡಿ ಅಲ್ಲಿ ವಿಷ್ಣು ದೇವಸ್ಥಾನ ಅದರಿಂದ ಗರುಡನ ತೋರಿಸ್ತಾರೆ ಗರುಡನ ಮೇಲೆ ನರಸಿಂಹದೇವರು ಇದೆ ಆ ಪಕ್ಕದಲ್ಲಿ ನಾನು ಏನು ಲೈಟ್ ನ ಬಿಡ್ತಾ ಇದ್ದೀನಿ ಅದೆಲ್ಲ ಸಣ್ಣ ಸಣ್ಣ ಸರ್ಕಲ್ ತರ ಇದೆಯಲ್ಲ ವಿಷ್ಣುವಿನ ಅವತಾರಗಳಿದೆ ದಶಾವತಾರ ಮೊದಲನೇದು ಬಂದು ಮೀನು ಮತ್ಸ್ಯಾವತಾರ ಕೂರ್ಮ ವರಾಹ ನರಸಿಂಹ ವಾಮನ ಪರಶುರಾಮ ಶ್ರೀರಾಮ ಕೃಷ್ಣ ಬೌದ್ಧ ಕಲ್ಕಿ ಬಟ್ ಕಲ್ಕಿ ಅವತಾರ ಆಗಬೇಕಾಗಿದೆ ಆ ಸುರುಳಿಗಳ ಹಿಂಭಾಗದಲ್ಲಿ ನಮ್ಮ ಕೈ ಬೆರಳುಗಳನ್ನು ನುಸುಳಿಸಬಹುದು ಹಿಂದೆ ಜಾಗ ಇದೆ ಕಲ್ಲನ್ನು ಪೇಪರ್ ಕಟ್ ಮಾಡಿದಾಗ ಮಾಡಿದ್ದಾನೆ ಎರಡು ಕಡೆ ಒಂದು ಆನೆ ಆಕಾರದ ಪ್ರಾಣಿ ಇದೆ ಮಕರ ಅಂತ ಏಳು ಪ್ರಾಣಿಗಳ ದೇಹದ ಒಂದೊಂದು ಭಾಗನ ಸೇರಿಸಿ ಒಂದು ಪ್ರಾಣಿ ಮಾಡಿದ್ದಾನೆ ನೋಡಿ ಶರೀರ ನೋಡೋದಕ್ಕೆ ಹಂದಿ ಥರ ಸಿಂಹದ ಪಾದ ಮೊಸಳೆಯ ಬಾಯಿ ಆನೆಯ ಸೊಂಡಿಲು ಕೋತಿಯ ಕಣ್ಣು ಅಸೂತರ ಕಿವಿ ಬಾಲ ಹಿಂಭಾಗ ನವಿಲಿಂದ ಅಲಂಕಾರಕ್ಕೆ ಇಷ್ಟೆಲ್ಲ ಸೇರಿ ಒಂದೇ ಕಲ್ಲನ್ನು ಮಾಡಿದ್ದಾನೆ ಮಕರ ತೋರಣ ಅಂತ ಆದರೆ ಬೇಲೂರು ದೇವಸ್ಥಾನ ತುಂಬ ಪ್ರಸಿದ್ಧವಾಗಿರೋದು ಬನಿಸರಿ ಕಡೆ ಈ ರೀತಿ ಶಿಲಾಬಾಲ್ಕಿರಂತ ಭರತನಾಟ್ಯ ಮಾಡ್ತಿರೋ ಬೊಂಬೆಗಳು ಈ ಮೊದಲನೇ ಬೊಂಬೆನ ನೀವು ಹೆಚ್ಚು ಪೇಪರ್ ಜಾಹೀರಾತು ಟಿ ವಿನಲ್ಲಿ ನೋಡಿರ್ತೀರ ಎಲ್ಲ ದರ್ಪಣ ಅಂದರೆ ಕನ್ನಡಿ ಎಡಗನಲ್ಲಿ ಕನ್ನಡಿ ಹಿಡ್ಕೊಂಡು ಆ ಸುಂದರಿ ತನ್ನ ಅಲಂಕಾರನ ಕನ್ನಡಿ ಮುಖಾಂತರ ನೋಡ್ಕೋತಾ ಇರೋದು ಕಿವಿಗೆ ಹೋಲೆ ಕೊರಳಲ್ಲಿ ನೆಕ್ಲೆಸ್ಸು ಕೈಗೆ ಬಳೆ ಸೊಂಟಪಟ್ಟಿ ಕಾಲು ಕಡಗ ಆ ತಲೆ ಮೇಲೆ ಬಿಡಿಸಿರೋ ಬಳ್ಳಿ ಕೆಲಸ ಎಲ್ಲ ಒಂದೇ ಕಲ್ಲಲ್ಲಿ ಮಾಡಿದ್ದಾನೆ ಈ ವಿಗ್ರಹ ಹೆಚ್ಚು ಪೇಪರ್ ಜಾಹೀರಾತು ಟಿ ವಿನಲ್ಲಿ ಬರುತ್ತೆ ಕರ್ನಾಟಕ ಸ್ಟೇಟ್ ಟೂರಿಸಂ ಡಿಪಾರ್ಟ್ಮೆಂಟ್ಗೆ ಎಂಬ್ಲಮ್ ಕೂಡ ಹಾಗಾಗಿ ಬನ್ನಿ ಸರ್ ಮುಂದೆ ಇವರೇ ನೋಡಿ ಈ ದೇವಸ್ಥಾನ ಕಟ್ಟಿಸಿದ ಮಹಾರಾಜರು ವಿಷ್ಣುವರ್ಧನ ಮಹಾರಾಜ ಇವರ ಕಾಲದಲ್ಲಿ ಕಟ್ಟೋದಕ್ಕೆ ಪ್ರಾರಂಭಿಸಿದ್ದು ಮೊಮ್ಮಗನ ಕಾಲಕ್ಕೆ ಸಂಪೂರ್ಣ ಆಗುತ್ತೆ ಎರಡನೇ ವಿಗ್ರಹ ನೋಡಿ ಗಿಣಿ ಜೊತೆ ಮಾತಾಡ್ತಿರೋದು ಶುಕಭಾಷಿಣಿ ಅಂತ ಸಂದೇಶಗಳನ್ನು ಕಳಿಸೋದಕ್ಕೆ ಗಿಣಿ ಬಳಸಿದ್ರು ಪತ್ರಗಳನ್ನು ಕಳಿಸೋದಕ್ಕೆ ಪಾರಿವಾಳಗಳ ಬಳಕೆ ಆಯಿತು ಅಂಚೆ ವ್ಯವಸ್ಥೆ ಟೆಲಿಫೋನ್ ಇರಲಿಲ್ಲ ಕಮ್ಯುನಿಕೇಷನ್ 644 ಆನೆ ಇದೆ ಒಂದು ಆನೆ ಇದ್ದಾಗ ನೋಡಿ ಒಂದು ಆನೆ ಇಲ್ಲ 644 ಒಂದೊಂದು ಆನೆ ಕೂಡ ಬೇರೆ ಬೇರೆ ಮೂಮೆಂಟ್ಸಲ್ಲಿದೆ ಗಜಪಥ ಅಂತ ಹೇಳ್ತಾರೆ ಆನೆಗಳ ಸಾಲು ಇಲ್ಲಿ ನೋಡಿ ಸರ್ 620 ಥರದ ಕೇಶವಿನ್ಯಾಸಗಳಿದೆ ಹೆಣ್ಮಕ್ಕಳು ತಲೆ ಬಾಚ್ಕೋತಾರಲ್ಲ ಡಿಫ್ರೆಂಟ್ ಹೇರ್ ಸ್ಟೈಲ್ಗಳು ನೋಡ್ಬೋದು ಇಲ್ಲಿ ನೋಡಿ ತಲೆ ಕೂದಲು ವಿಷಯ ವಿಭಿನ್ನವಾಗಿ ತೋರಿಸ್ತೇನೆ ಇಲ್ಲಿ 85 ವಿಗ್ರಹಗಳ ಕಳತನ ಕೂಡ ಆಗಿದೆ ಕಳ್ಳರಿಂದ ಹಾಳಾಗಿರೋದು ಇಲ್ಲಿಗೆ ಯಾರೂ ದಾಳಿ ಮಾಡಿಲ್ಲ ಸ್ವಲ್ಪ ಮೇಲೆ ನೋಡಿ ಬಾಕ್ಸ್ಗಳಲ್ಲಿ ರಾಮಾಯಣ ಮಹಾಭಾರತ ಕಥೆಗಳಿದೆ ಭೀಮ ಆನೆಗಳನ್ನು ಚಂಡಿ ವಯಸ್ಸು ರೀತಿ ಎಸೆತಿರೋದು ರಣರಂಗದಲ್ಲಿ ಭೀಮನಿಗೆ 1000 ಆನೆಗಳ ಬಲ ಪಕ್ಕದಲ್ಲಿ ನೋಡಿ ಭೀಷ್ಮಾಚಾರ್ಯರು ಬಾಣಗಳನ್ನು ಆಸಕೆ ಮಾಡ್ಕೊಂಡು ಮಲಗಿದರೆ ಕಾಣಿಸಿದಲ್ಲ ಶರಶಯ್ಯ ಆ ಕಡೆ ಸಂಧಾನಕಾರನಾಗಿ ಭೀಮ ಸರಿ ಶ್ರೀಕೃಷ್ಣನ ದುರ್ಯೋಧನ ಆಸ್ಥಾನಕ್ಕೆ ಬಂದಿರೋದು ಅದರ ಪಕ್ಕ ನೋಡಿ ಸರ್ ಗಣಪತಿ ಪೂಜೆ ಮಾಡ್ತಿರೋದು ಭೀಮ ಯುದ್ಧ ಕೊರಡೋಕ್ಕಿಂತ ಮೊದಲು ಈ ಭಾಗದಲ್ಲಿ ನೋಡಿ ಸ್ವಲ್ಪ ಹಾಗೆ ಮೇಲೆ ನೋಡಿ ಇದು ಹೋಲಿ ಹಬ್ಬನ ತೋರಿಸುತ್ತೆ ಬಣ್ಣ ಎರಚಾಡೋದು ಎಡಗಾಲ ಹತ್ರ ಕೈನಲ್ಲಿ ಪಿಚಕಾರಿ ಇಟ್ಕೊಂಡು ಬಣ್ಣದ ನೀರು ತುಂಬ್ತಾ ಇದ್ದರೆ ಈ ಕಡೆ ಇನ್ನೊಬ್ಬಳ ದಾಸಿ ಬಣ್ಣದ ನೀರನ್ನು ತಮ್ಗೆನಲ್ಲಿ ತುಂಬಿಕೊಡ್ತಾ ಇರೋದು ಆ ಕೈನಲ್ಲಿ ವೇಲ್ ಥರದ ಬಟ್ಟೆ ಕೂಡ ಕಾಣಿಸ್ತಾ ಇದೆ ನೋಡಿ ದುಪ್ಪಟ ಆ್ಯಂಡ್ ಇದು ಕೀರವಾಣಿ ಪಕ್ಷಿ ತಂದ್ರೆ ಪತ್ರ ಕೆತ್ತನೆ ಮಾಡಿದ್ದಾನೆ ಕಮ್ಯುನಿಕೇಷನ್ ಅಷ್ಟೇ ಸ್ವಲ್ಪ ಈ ಕಡೆ ನೋಡಿ ಅಲ್ಲೊಂದು ವಿಗ್ರಹ ಇದೆ ಒಂದು ಸಣ್ಣ ಕೋತಿ ಬಂದು ಸೀರೆ ತುದಿ ಇಟ್ಕೊಂಡು ಎಳಿತಾ ಇದೆ ಸುಂದರಿಗೆ ಕೋಪ ಬಂದು ಕೈನಲ್ಲಿ ಕೊಂಬೆ ಹಿಡ್ಕೊಂಡು ಓಡಿಸ್ತಾ ಇರೋದು ಮಂಗ ನಗ್ತಾ ಇದೆ ಅದರ ಹಲ್ಲುಗಳ ಸಮೇತ ಕಾಣಿಸ್ತಾ ಇದ್ದಾನೆ ಕಣ್ಣು ಮೂಗು ಬಾಯಿ ಕೆಲವು ಶಿಲ್ಪಿಗಳು ಪೀಠದಲ್ಲಿ ಹೆಸರು ಬರ್ಕೊಂಡಿದ್ದಾರೆ ಹಾಂ ಕೊನೆಯ ವಿಗ್ರಹ ನೋಡಿ ಸರ್ ಗುಂಗುರು ಕೂದಲು ಮಾಡ್ಕೊಂಡಿರೋದು ಕಾಣಿಸ್ತದೆ ಕರ್ಲಿಯರು ಹಿಂದೆ ಹೆಂಗಸರು ಬೇಟೆಗೆ ಹೋಗ್ತಿದ್ರು ಅಂದರೆ ಅದು ರಾಣಿಯರು ಯಾಕೆಂದರೆ ಅವರಿಗೆ ಹಾಬಿ ಹಾಗಾಗಿ ಬನ್ನಿ ಸರ್ ಆನೆಗಳು 644 ಒಂದು ಆನೆ ಇದ್ದಾಗ ಒಂದು ಆನೆ ಇಲ್ಲ 644 ಹಾಂ ಎಲ್ಲ ಒಂದು ಬೇರೆ ಬೇರೆ ಮೂಮೆಂಟ್ಸಲ್ಲಿದೆ ಮತ್ತು ಈ ವಯಸ್ಸಲ್ಲರ ಒಂದು ಸ್ಪೆಷಾಲಿಟಿ ಏನು ಅಂದರೆ 3D ಎಫೆಕ್ಟು ನೀವು ಈ ರೀತಿ ಒಂದು ಕಲ್ಲಲ್ಲಿ ವಿಗ್ರಹ ಕೆತ್ತನೆ ಮಾಡೋದು ನೋಡಿರ್ತೀರ ಬಟ್ ಇಲ್ಲಿ ನೋಡಿ ಸರ್ ಉದ್ದ
ಅಗಲ ಆಳ ನೋಡಿ ಇಲ್ಲೆಲ್ಲ ಗ್ಯಾಪ್ ಇದೆ ಸಣ್ಣ ಸಣ್ಣ ತಲೆ ಕೂದಲು ಎಳೆಗಳ ಸಮೇತ ತೋರಿಸ್ತೀನಿ 900 ವರ್ಷದಿಂದ ದೇವಸ್ಥಾನ ಕಟ್ಟುವಾಗ ಸಿಮೆಂಟ್ ಕಾಂಕ್ರೀಟ್ ಇರಲಿಲ್ಲ ಕಲ್ಲಿಗೆ ಕಲ್ಲನ್ನ ಒಟ್ಟು ಜಾಯಿಂಟ್ ಮಾಡಿದ್ರು ಅಂದ್ರೆ ಇಂಟರ್ಲಾಕ್ ಸಿಸ್ಟಮ್ ಅಸೆಂಬಲ್ ಮಾಡಿದ್ರು ಅಸೆಂಬಲ್ಡ್ ಅಷ್ಟೇ ನಂಬರ್ ಆಫ್ ಪೀಸ್ ನೋಡಿ ಇಲ್ಲೆಲ್ಲ ಜಾಯಿಂಟ್ ಕಾಣಿಸುತ್ತೆ ನೋಡಿ ಇದು ಅಷ್ಟೇ ಇದನ್ನ ಒಂದು ವಿಗ್ರಹನ ಕೆತ್ತನೆ ಮಾಡಿ ಈಜಿಯಾಗಿ ಫಿಕ್ಸ್ ಮಾಡ್ತಿದ್ರು ಸುಲಭವಾಗಿ ಬರೋದು ಅಂತ ಒತ್ತುಕೊಂಡಿದ್ರೆ ಬಟ್ ಇದೆಲ್ಲ ಬಂದು ಈ ಕಲ್ಲಿನ ಒಂದು ಭಾಗ ಕೇಶ ಶೃಂಗಾರಿ ಆ ಸುಂದರಿ ಸ್ನಾನ ಮುಗಿಸಿ ಜಡೆಯನ್ನ ಹಿಂಡಿಬಿಟ್ಟು ನೀರು ತೆಗಿತಿರೋದು ಜಡೆಯ ತುದಿನಲ್ಲಿ ಇರೋದು ನೀರಿನ ಹನಿಗಳು ಕೊರಳ ನೆಕ್ಲೇಸ್ ಇದೆ ಅದರ ಕೆಳಗಡೆ ಹಾರ ಇದೆ ಹಾರಗಳಲ್ಲಿ ಸಣ್ಣ ಸಣ್ಣ ಮಣಿಗಳ ಸಮೇತ ಬಿಡಿಸಿದ್ರು ತನ್ನ ದೇಹನ ಮೂರು ಕಡೆ ಟ್ವಿಸ್ಟ್ ಮಾಡಿದಳೆ ಡೋಲಿಂದ ಕುತ್ತಿಗೆ ಕುತ್ತಿಗೆಯಿಂದ ಸೊಂಟ ಸೊಂಟದಿಂದ ಪಾದ ತ್ರಿಭಂಗ ನರ್ತನ ಅಂತ ಇದಕ್ಕೆ ಹೆಸರು ಇದು ಬಂದು ನೋಡಿ ಸರ್ ಮೂಲಲ್ಲಿ ಕಪಾಲ ಭೈರವಿ ಶಿವನ ಹೆಂಡತಿ ಇದು ಸೋ ಹಾಗಾಗಿ ಗಿಡಗನಲ್ಲಿ ಕೋಲು ಕೋಲಿನ ಮೇಲೆ ಮನುಷ್ಯನ ತಲೆಬುಡ ಇದೆ ಈ ಡೋಲಿನ ಹಗ್ಗ ನೋಡಿ ನಿಜವಾದ ದಾರನೇ ಕಟ್ಟಿದ್ದಾರೆ ಅನ್ನೋ ರೀತಿ ಕಾಣಿಸ್ತಾ ಇದೆ ಬಟ್ ಎಲ್ಲ ಕಲ್ಲಿಂದ ಮಾಡಿರೋದು ಹಗ್ಗನ ನೋಡಿ ಆ ಸೌಂಡ್ ಕಂಟ್ರೋಲ್ ಮಾಡಕ್ಕೆ ಹಗ್ಗದೊಳಗೆ ಕೈಬೆರಳು ಇಟ್ಟಿದ್ರೆ ಕೈಬೆರಳಿಗೆ ಉಂಗುರಗಳೆಲ್ಲ ಕಾಣಿಸ್ತಾ ಇದೆ ಈ ಮೊದಲನೇ ವಿಗ್ರಹ ನೋಡಿ ಸರ್ ಗಂಡು ವಿಗ್ರಹ ಇದು ಅಂದ್ರೆ ತಂತಿ ಎಂದು ಏನಾದರೂ ಯೂಸ್ ಮಾಡಿದ್ರು ಇಲ್ಲ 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 ಕಲ್ಲೆ ಕಲ್ಲೆ ಸಂಪೂರ್ಣ ಕಲ್ಲೆ ಈ ಮೊದಲನೇ ಗಂಡು ವಿಗ್ರಹ ನೋಡೋದಕ್ಕೆ ಕೃಷ್ಣನ ತರ ಇದೆ ಕೊಳ್ಳಲು ಎಲ್ಲ ಇದೆ ನೋಡಿ ಇಲ್ಲಿ ಮೇಲೆ ರೋಮನ್ ಕ್ಯಾಪ್ ಇದೆ ಹಾಗೆ ಹತ್ರ ಬಂದ್ರೆ ಈ ಬಾಕ್ಸ್ ಅಲ್ಲಿ ನೋಡಿ ಸರ್ ಒಬ್ಬ ವ್ಯಕ್ತಿ ಹಾಕಿರೋ ಡ್ರೆಸ್ ಬನ್ನಿ ನೈಟ್ ಕೋಟ್ ಅಂತ ಗಂಡಸರು ಹಾಕ್ತಾರಲ್ಲ ನೈಟ್ ಡ್ರೆಸ್ ತರ ಇದೆ ನೋಡಿ ಇಲ್ಲಿ ಇಲ್ಲಿ ಈ ಬಾಕ್ಸ್ ಅಲ್ಲಿ ಸರ್ ದೊಡ್ಡ ಕಾಲರ್ ಇದೆ ಸೊಂಟ ಪಟ್ಟಿ ಬೆಲ್ಟ್ ಇದೆ ಈ ಕಡೆ ನೋಡಿ ಸಣ್ಣ ಮಕ್ಕಳು ಹಾಕೋ ತರ ಡ್ರೆಸ್ ಬಟ್ಟೆಗೆ ಡಿಸೈನ್ ಕಾಣಿಸ್ತಾ ಇದೆ ನೋಡಿ ಟೆಕ್ಸ್ಟೈಲ್ ಡಿಸೈನ್ ಇದೆ ಸ್ವಲ್ಪ ಕೆಳಗಡೆ ನೋಡಿ ಇದು ಹಳೆ ಕಾಲದ ಸೀರೆಗಳಿಗೆ ಬಾರ್ಡರ್ ಬರುತ್ತಲ್ಲ ಸರ್ ಲೇಸ್ ವರ್ಕ್ ತರ ಅಂದ್ರೆ ಕೆಲವು ಫ್ಯಾಷನ್ ಅಲ್ಲ ಅವತ್ತಿನ ಕಾಲದಲ್ಲಿ ಇದ್ದಿದ್ದು ಮತ್ತೆ ರಿಪೀಟ್ ಆಗಿದೆ ಅಷ್ಟೇ ಹಾ ಮತ್ತೆ ಈಗ ರಿಪೀಟ್ ಓಲ್ಡ್ ಇಸ್ ಗೋಲ್ಡ್ ಅಂತ ಬನ್ನಿ ಸರ್ ಇದು ಅಷ್ಟೇ ಒಂದು ತಮಾಷೆ ಅಷ್ಟೇ ಇದು ಒಂದು ಗಂಡು ಮತ್ತೆ ಹೆಣ್ಣಿನ ವಿಗ್ರಹ ಇದೆ ಹೆಣ್ಣಿನ ಮುಖನ ಕತ್ತೆ ತರ ಮಾಡಿ ತೋರಿಸಿದನೆ 16 ರಿಂದ 18 ವರ್ಷ ಪ್ರಾಯದಲ್ಲಿ ಇದ್ದಾಗ ಗಂಡು ಮಕ್ಕಳಿಗೆ ಕತ್ತೆ ಮುಖದ ಹೆಣ್ಣು ಸುಂದರಿಯಾಗಿ ಕಾಣಿಸ್ತಾನೆ ಸ್ವೀಟ್ 16 ಸರ್ ಮೇಲ್ ನೋಡಿ ಗಾನ ಮಂಜಿರ ಎರಡು ಕೈನಲ್ಲಿ ತಾಳ ಹಾಕ್ತಾ ಹಾಡು ಹೇಳ್ತಿರೋದು ಬೇರೆ ಬೇರೆ ವಾದ್ಯಗಳ ಸಮೇತ ಪರಿಚಯ ಮಾಡ್ಕೊಟ್ಟಿದ್ದಾನೆ ನರಸಿಂಹದೇವರ ವಿಗ್ರಹ ತುಂಬ ಇದೆ ಕಾರಣ ನರಸಿಂಹದೇವರು ಹೊಯ್ಸಳರಿಗೆ ಮನದೇವರು ಹಾಗೆ ಇದನ್ನು ತೋರಿಸಿರಲಿ ನಾಟ್ಯ ಮೋಹಿನಿ ಒಬ್ಬ ಪರ್ಫೆಕ್ಟ್ ಡ್ಯಾನ್ಸರ್ ಹೇಗಿರಬೇಕು ಅನ್ನೋದನ್ನು ಈ ವಿಗ್ರಹದಲ್ಲಿ ತೋರಿಸಿದ್ದೇನೆ ಆ ಫಿಲಿಗ್ರಿ ವರ್ಕ್ ಇದೆಲ್ಲ ಭಾಳ ಬ್ಯೂಟಿಫುಲ್ ಆಗಿದೆ ಪೇಪರ್ನಲ್ಲಿ ಕೂಡ ಕಟ್ ಮಾಡೋಕ್ಕಾಗಲ್ಲ ಇದು ಒಂದು ಪದರ ಅದರ ಮೇಲೆ ಇನ್ನೊಂದು ಪದರ ಅಲ್ಲೊಂದು ಹಲ್ಲಿ ಕಾಣಿಸ್ತಾ ಇದೆ ನೋಡಿ ಚಿಕ್ಕದಾಗಿ ಆ ಲಿಜರ್ಡ್ ಇದೆಲ್ಲ ಸರ್ ಅದರ ಮೂತಿ ಹತ್ರ ಹಲಸಿನ ಹಣ್ಣಿದೆ ಹಲಸಿನ ಹಣ್ಣಿಗೆ ಸಣ್ಣ ಸಣ್ಣ ಮುಳ್ಳೆಲ್ಲ ಬಿಡಿಸೇನೆ ಅಂದರೆ ಇದರ ಅರ್ಥ ಏನು ಅಂದರೆ ಹಲಸಿನ ಹಣ್ಣಿನ ರಸನ ನೊಣ ಇರ್ತಾ ಇದೆ ನೊಣನ ಹಿಡಿದು ತಿನ್ನೋದಕ್ಕೆ ಹಲ್ಲಿ ಕಾಯ್ತಿದೆ ಅಂತ ಇವ್ರು ಒಳಗಡೆ ಇರೋದು ಜಯ ವಿಜಯ ವಿಷ್ಣುವಿಗೆ ದ್ವಾರಪಾಲಕರು ವಿಜಯ ಹಾಂ ಸರ್ ಅಲ್ಲಿ ನೋಡಿ ಹೆಣ್ಮಕ್ಕಳು ಕಿವಿಗೆ ಹಾಕ್ತಿರಲ್ಲ ಆಭರಣಗಳು ಲೋಲಾಕ್ ಅಂತ ಬರ್ತಾರಲ್ಲ ಅದು ಆ ಕಡೆ ಬಂದರೆ ಬ್ರೋಚಸ್ ಡಿಸೈನು ತಂತಿ ಬೇಕಲ್ವ ಸರ್ ವೀಣೆ ನೋಡ್ಸೋದಕ್ಕೆ ಕಲ್ಲಲ್ಲಿ ಮಾಡಿರೋ ತಂತಿ ಇತ್ತು ಅದೆಲ್ಲ ಡ್ಯಾಮೇಜ್ ಆಗಿದೆ ನೋಡಿ ಎರಡು ಹಾರ ಇದೆ ಎರಡು ಹಾರಗಳ ಮಧ್ಯೆ ಗ್ಯಾಪ್ ನೋಡ್ಬೋದು ದರ್ಪಣ ಸುಂದರಿ ಅಲ್ಲ ಕನ್ನಡ ಹ್ಞೂ ಕನ್ನಡ ಹಿಡ್ಕೊಂಡು ಕನ್ನಡ ಮುಖಾಂತರ ಫ್ರಂಟ್ ಏರ್ನ ಗುಂಗುರು ಕೂದಲು ಮಾಡ್ಕೋತಿರೋದು ಇದನ್ನು ನೋಡೋದಕ್ಕೆ 3/4 ಗಂಟೆ ಸಮಯ 1 ಗಂಟೆ ಸಮಯ ಸಾಕಾಗಲ್ಲ ಕನಿಷ್ಠ ಅಂದರೆ 15 ದಿನ ಬೇಕು ಕಲೆಯ ಸಾಗರ ಅದಕ್ಕೆ ಹಳೆ ಕಾಲದಲ್ಲಿ ಗಾದೆ ಹೇಳ್ತಾರೆ ಬೈಲೂರು ಸುತ್ತಮುತ್ತ ಜನ ಬೇಲೂರು ನೋಡ್ಬೇಕಂದ್ರೆ ಬೇರೂರು ನೋಡಬೇಕು ಬಟ್ ಏನೇ ತೋರಿಸೋದು ಸಣ್ಣ ಪರಿಚಯ ಅಷ್ಟೇ ಮುಂದೆ ಬನ್ನಿ ಸರ್ ಇದು ವನರಾಣಿ ಅಂತ ಇನ್ನು ಇನ್ನು ಹತ್ರ ಬನ್ನಿ ಸರ್ ಮಾವಿನ ಹಣ್ಣು ಕೀಳ್ತಿದ್ದಾಳಲ್ಲ ಹಣ್ಣಿಗೆ ಮತ್ತು ಬೆರಳ ಮಧ್ಯೆ ಒಂದು ಲೈಟಾಗಿ ಗ್ಯಾಪ್ ಇದೆ ನೋಡಿ ಸಣ್ಣ ಗ್ಯಾಪ್ ಇದೆ ಸರ್ ಇದು ಎರಡನೇ ಪುರುಷ ವಿಗ್ರಹ ಆ ವ್ಯಕ್ತಿ ಮುಖದಲ್ಲಿ ಗಡ್ಡ ಮೀಸೆ ಎಲ್ಲ ಕಾಣಿಸ್ತಾ ಇದೆ ಹಾಂ ಇದು ಎರಡನೇ ಪುರುಷ ವಿಗ್ರಹ ಸರಿ ಇದು ಬೇಟೆಗಾತಿ ಇದು ಎರಡನೇ ಪುರುಷ ವಿಗ್ರಹ ಸರಿ ಇದು ಬೇಟೆಗಾತಿ ಬಿಲ್ಲು ನಿಂತ್ಕೊಂಡಿರೋ ಭಂಗಿ ಎಲ್ಲ ಕಾಣಿಸ್ತಾ ಇದೆ ನೋಡಿ ಹೆಂಗಸರು ಬೇಟೆಗೆ ಹೋಗ್ತಿದ್ರು ಅಂದರೆ ರಾಣಿಯರು ಇಲ್ಲಿ ಬನ್ನಿ ಇಬ್ಬರು ಜಟ್ಟಿಗಳು ಕುಸ್ತಿ ಆಡ್ತಾ ಇದ್ದಾರೆ ಮಲ್ಲ ಯುದ್ಧ ಅಂತ ಹೇಳ್ತೀವಿ ಇದೇ ಕುಸ್ತಿ ಹೊಡೆದಾಟನ WWF ರಸಲಿಂಗ್ ಅಂತ ಹೇಳ್ತಾರೆ ದರ್ಪಣ ಸುಂದರಿ ನೋಡಿದ್ರಲ್ಲ ಅದರ ಮಿನಿಯೇಚರ್ ಇದು ಇಲ್ಲಿ ದೇವಸ್ಥಾನ ನಿಮ್ಗೆ ಹೇಳುವಾಗ ಎರಡು ಭಾಗ ಮಾಡ್ತೀವಿ ಇಲ್ಲಿಂದ ಮೊದಲ ಭಾಗ ಏನಿದೆಯೋ ಜೀವಾತ್ಮ ಎರಡನೇ ಭಾಗ ಬಂದು ಪರಮಾತ್ಮ ಸಾಮಾಜಿಕ ಕತೆ ಇದು ಪೌರಾಣಿಕ ಕಥೆಗಳು ಜಾಸ್ತಿ ಯಾಕೆಂದರೆ ಹಿಂಗಡೆ ಬನ್ನಿ ಸರ್ ಇದು ಗರ್ಭಗುಡಿ ಬರುತ್ತಲ್ಲ ಸರ್ ಹಾಗಾಗಿ ಇಲ್ಲೆಲ್ಲ ವಿಷ್ಣುನೇ ಲಕ್ಷ್ಮೀ ಜನಾರ್ದನ ಕೇಶವ ಹರಿಹರ ಅಂತ ಹರಿಹರ ಅಂದರೆ ವಿಷ್ಣು ಮತ್ತು ಶಿವ ಕಾಂಬಿನೇಷನ್ನು ಅದಕ್ಕೆ ನಂದಿ ಇದೆ ಶಿವನ ಸಂಕೇತ ಗರುಡ ವಿಷ್ಣು ಸಂಕೇತ ಎದುರುಗಡೆ ಕಂಬದಲ್ಲಿ ಮೇಲೆ ಹೂವನ್ನು ಹಾಗೆ ಶಿಲ್ಪಿ ಕಲ್ಲಲ್ಲೇ ಅರಳಿಸಿದ್ದಾರೆ ನೋಡಿ ಸರ್ ಕಮಲಸ್ತಂಭ ಅಂತ ಹೇಳ್ತಾರೆ ಲೋಟಸ್ ಪಿಲ್ಲರ್ ಕಮಲಸ್ತಂಭ ಇದು ಶಿವ ಶ್ರೀಕೃಷ್ಣ ಬನ್ನಿ ಸರ್ ಶ್ರೀಕೃಷ್ಣ ಕೊಲ್ಲೋದಕ್ಕೆ ರಾಕ್ಷಸಿ ಬರ್ತಾಳೆ ಹೊಟ್ಟೆಯ ಭಾಗದಲ್ಲಿ ಚೇಳು ಕಾಣಿಸ್ತಾ ಇದೆ ನೋಡಿ ಹೌದು ವಿಷದ ಸಂಕೇತವಾಗಿ ಚೇಳಿದೆ ವಿಷಕನ್ಯೆ ಅಂತ ಸ್ವಲ್ಪ ಲೆಫ್ಟಿಗೆ ಬನ್ನಿ ಸರ್ ಹತ್ತೋಳಿ ಇಲ್ಲಿ ದಶಕಂಠ ರಾವಣ ಕೈಲಾಸ ಪರ್ವತನ ಹೊತ್ಕೊಂಡು ಕೂತಿರೋದು ಮೇಲೆ ಶಿವ ಪಾರ್ವತಿ ನಂದಿನ ನೋಡ್ಬೋದು ಸರಿಯಾಗಿ ಗಮನಿಸಿದ್ರೆ 4 ಲೋಕ ಇದೆ ಮೊದಲ ಸಾಲಲ್ಲಿ ಹಾವುಗಳು ನಾಗಲೋಕ ಆಮೇಲೆ ಕಾಡು ವನಲೋಕ
ಮಾನವಲೋಕ ದೇವಲೋಕ. ಆನೆಗಳ ಶಕ್ತಿಯ ಸಂಕೇತ ಶೌರ್ಯ ವೇಗ, ಸ್ಟ್ರೆಂತ್ ಕರೇಜ್ ಅಂಡ್ ಸ್ಪೀಡ್. ಸಿಂಹಗಳು, ಆಮೇಲೆ ಕುದುರೆಗಳು. ಬನ್ನಿ ಸರ್, ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ನೋಡಿ, ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು, ಬಾಲ್ಕನಿಯಲ್ಲಿ ಜಾಗ ಬರುತ್ತಲ್ಲ, ವರಾಂಡ, ಗ್ರಿಲ್ ವರ್ಕ್ ಇದೆ, ಕಿಟಕಿ. ಇದು 900 ಶಿಲಿಂದೆ ಮಾಡಿದ್ದು, ಇದು ಈಗ ಮಾಡಿರೋದು. ಇದಕ್ಕೂ ಇದಕ್ಕೂ ಕಾಂಬಿನೇಷನ್ ಆಗಲ್ಲ. ಮಾಡಿದ್ರು, ರೀಪ್ಲೇಸ್ ಮಾಡಿದ್ದಾರೆ. ಇಲ್ಲಿ ಮಹಿಷಾಸುರ ರಾಕ್ಷಸನ ಸಂಹಾರ ಮಾಡ್ತಿರೋ ಚಾಮುಂಡೇಶ್ವರಿ, ಮಹಿಷಾಸುರ ಮರ್ದಿನಿ ಅಂತ. ದಕ್ಷಬ್ರಹ್ಮ, ದಾಕ್ಷಾಯಿಣಿ ತಂದೆ ಅಂದರೆ ಪಾರ್ವತಿಯ ತಂದೆ, ಟಗರಿನ ತಲೆ. ಅಪರೂಪವಾದ ಗಣಪತಿ, ಅಷ್ಟಭುಜ ವಿನಾಯಕ ಅಂತ, 8 ಕೈಗಳಿದೆ. ಮೇಲೆ ಉಗ್ರ ನರಸಿಂಹನ ವಿಗ್ರಹ ಇದೆ. ಹಿರಣ್ಯಕಶಿಪನ ಹೊಟ್ಟೆಯನ್ನು ಬಗೆದು ಆ ಸಣ್ಣ ಕರಳು ತೆಗೆದು ಅದನ್ನೇ ಕೊರಳಿಗೆ ಮಾಲೆಯಾಗಿ ಧರಿಸಿರೋದು. ಕೊಲ್ಲುವಾಗ ಎಷ್ಟು ಕೋಪ ಆಯಿತು ಅನ್ನೋದಕ್ಕೆ ನಾಲ್ಗೆ ತುದಿ ನೋಡಿ ಸರ್, ಎಷ್ಟು ಶಾರ್ಪ್ ಇದೆ, ಕಣ್ಣು ಗುಡ್ಡೆಗಳಾಗಿ ಹೊರಗಡೆ ಬರ್ತಾ ಇದೆ. 900 ವರ್ಷಗಳಿಂದ ಇದನ್ನು ಕೆತ್ತನೆ ಮಾಡುವಾಗ ಫೋಟೋ ನೋಡ್ಕೊಂಡು ಬಿಡಿಸಿಲ್ಲ, ಜಸ್ಟ್ ಎಲ್ಲ ಇಮ್ಯಾಜ್ ಮಾಡ್ಕೊಂಡಿರೋದು. ಸರ್, ಇಲ್ಲಿ ವರಾಹಾವತಾರ ಇದೆ ನೋಡಿ, ಮೂಲನಲ್ಲಿ ವಿಷ್ಣುವಿನ 3ನೇ ಅವತಾರ. ಪಕ್ಕದ್ದು ಚತುರ್ಮುಖ ಬ್ರಹ್ಮ, ಬ್ರಹ್ಮನ ತಲೆ ಮೇಲೆ ಪುಟ್ಟ ಗಂಟೆ ಇದೆ, ಆ ಗಂಟೆ ಮೇಲೆ ಒಂದು ಕಲ್ಲಿನ ಸರಪಳಿ ಇದೆ. ನಿಜವಾದ ಕಬ್ಬಿಣ ಸರಪಳಿಯನ್ನು ನೇತಾಕಿದಾರೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತದೆ, ಬಟ್ ಎಲ್ಲ ಕಲ್ಲಿಂದೆ. ಶಿವ ತ್ರಿಶೂಲ ಡಮ್ಮುರ್ಗ ಆಡ್ಕೊಂಡು ಬೆತ್ತಲೆ ರೂಪದಲ್ಲಿ ಬಂದಿರೋದು, ನಗ್ನ ಕಾಲು ಭೈರವ. ಶಿವನ ಪಾದರಕ್ಷೆ ನೋಡಿ ಸರ್, ಎತ್ತರವ ಸ್ಲಿಪ್ಪರ್ ಆಗ್ತಾರಲ್ಲ ಆ ರೀತಿಯಲ್ಲಿದೆ. ಆ ಮೂಲೆಯಲ್ಲಿ ನಾಗರಾಜ, ನಾಗರಾಣಿ, ನಾಗ ದಂಪತಿಗಳು ನೋಡ್ಬೋದು. ಪಕ್ಕದಲ್ಲಿ ಮತ್ತೆ ಬಂದರೆ ಶಿವನೇ, ಆನೆ ರೂಪದಲ್ಲಿ ಕೆಳಗಡೆ ಒಬ್ಬ ರಾಕ್ಷಸ ಇದ್ದಾನೆ, ಗಜಾಸುರ ಅಂತ. ಆನೆಯಾಗಿ ಬಂದಾಗ ಆ ರಾಕ್ಷಸ ನೆಲಕ್ಕೆ ಅಪ್ಪಳಿಸಿ ಹೊಟ್ಟೆಯನ್ನು ಬಗೆದು ಚರ್ಮವನ್ನು ಬಟ್ಟೆಯಾಗಿ ಧರಿಸಿರೋದು. ಆ ಬಟ್ಟೆಯಾಗಿ ಧರಿಸಿದಾಗ ಎರಡು ಕಾಲುಗಳು ಮೇಲಕ್ಕೆ ಹೋಗಿದೆ ನೋಡಿ, ಆ ಮಧ್ಯದಲ್ಲಿ ಸಣ್ಣ ತಿನ್ ಲೈನ್ ಇದೆಯಲ್ಲ, ಅದೆಲ್ಲ ಆನೆ ಚರ್ಮ. ಗಜ ಚರ್ಮ ಅಂಬರದಾರಿ ಅಂತ ಹೇಳ್ತಾರೆ ಅದಕ್ಕೆ. ಇದು ಸಿಮೆಂಟಲ್ಲಿ ರೀಪ್ಲೇಸ್ ಮಾಡಿರೋದು. ಅಲ್ಲಿ 7 ಕುದುರೆಗಳನ್ನು ಏರಿ ಬರ್ತಾರೆ, ಕಲರ್ ಚೇಂಜ್ ಆಗಿದೆ, ಅದು ಸಿಮೆಂಟ್ ಅಲ್ಲ ಸರ್. ಹಾಗಾಗಿ ಇದು ಸೂರ್ಯ ಭಗವಾನ್, ಸೂರ್ಯದೇವ. ಹಾಂ, 7 ಕುದುರೆಗಳಿದೆ, ಬಟ್ ಚಾರಿಯಟ್ ಎಲ್ಲ ಕಂಪ್ಲೀಟ್ ಆಗಿಲ್ಲ. ಈಗ ನಾನು ನಿಮ್ಗೆ ಹೇಳ್ತಾ ಇರೋದು 12ನೇ ಶತಮಾನ ಹೊಯ್ಸಳರ ಕಾಲದ್ದು. ಹೊಯ್ಸಳರ ನಂತರ ಕರ್ನಾಟಕ ರಾಜ್ಯವನ್ನು ಆಳ್ವಿಕೆ ಮಾಡಿದ್ದು ವಿಜಯನಗರದರ್ಸರು. ಶ್ರೀಕೃಷ್ಣ ದೇವರಾಯ ಕಟ್ಸಿರೋದು, ಲಕ್ಷ್ಮೀ ದೇವಸ್ಥಾನ ಅದು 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 ಓಕೆ. ಕಲ್ಯಾಣ ಮಂಟಪ, ಮ್ಯಾರೇಜ್ ಹಾಲು, ಇವತ್ತು ಸಿಂಪಲ್ ಮದುವೆಗಳಾಗುತ್ತೆ. ಭೂದೇವಿ, ಎರಡನೇ ವಿಷ್ಣುವಿಗೆ ಎರಡನೇ ಪತ್ನಿ. ಹ್ಞೂ, ಆ 3 ಟೆಂಪಲ್ಗಳ ಸ್ಟೈಲ್ ಏನು ಗೊತ್ತಾ ಸರ್, ಬೇಸ್ಮೆಂಟ್ ಚೌಕಾಕಾರ ಇದೆ. ಹೊಯ್ಸಳ ಟೆಂಪಲ್ ನೋಡಿ, ಎಲ್ಲ ಸ್ಟಾರ್ ಶೇಪ್ ಇದೆ ಬೇಸ್ಮೆಂಟ್. ಇಲ್ಲಿ ಬನ್ನಿ ಸರ್, ಮೇಲ್ಗಡೆಯಿಂದ ನೋಡಿದಾಗ ಸ್ಟಾರ್ ಶೇಪ್ ಈಗಲೂ ಸ್ಟಾರ್ ಶೇಪ್ ಇದೆ. ಇಲ್ಲಿ ಬನ್ನಿ ಸರ್, ನೋಡೋದಕ್ಕೆ ಇದರ ಆಕಾರ ಇದೆಯಲ್ಲ ಸರ್, ಚಾರಿಯೆಟ್ ಬರುತ್ತಲ್ಲ ರಥ, ರಥದ ಆಕಾರ ಕಾಣಿಸುತ್ತೆ ನೋಡಿ. ಬನ್ನಿ ಸರ್. ಸರ್, ಅದೆಲ್ಲ ಡ್ಯಾಮೇಜ್ ಆಗಿರೋ ಪಿಲ್ಲರ್ಗಳನ್ನ ಕಲೆಕ್ಟ್ ಮಾಡಿರೋದು. ಅಲ್ಲಿ ನಾರ್ತ್ ವೆಸ್ಟ್ ಇದೆಯಲ್ಲ ಸರ್, ಅಲ್ಲೊಂದು ರೂಮ್ ಬಾಕ್ಲಾಕಿದ್ದಾರೆ ನೋಡಿ ಅಲ್ಲಿ. ಹಾಂ, ಅಲ್ಲಿ ಅದು ಸ್ಟೋರ್ ರೂಮ್ ಅದು, ಅಂದರೆ ವಾಸ್ತು ಪ್ರಕಾರ ಕಟ್ಟಿದ್ದಾರೆ ಅಂತ. ಸರ್, ನಾವೀಗ ನೋಡ್ತಾ ಹೋದರೆ ಒಟ್ಟು 32 ಮೂಲೆ ಬರುತ್ತೆ, 1, 2 ಹೀಗೆ. ಬನ್ನಿ ಸರ್, ಕೆಳಗಡೆ 32 ಮೂಲೆ ಬರುತ್ತಲ್ಲ ಸರ್, ಮೇಲ್ ಕೂಡ ಹೀಗೆ 32 ಕಾರ್ನರ್ ಬರುತ್ತೆ. ಒಂದನ್ನು ತೊಗೊಂಡ್ರೆ ಸ್ಟ್ರೈಟ್ ಬರ್ತಾ ಇದೆ, ಹಾಗೆ ಬಂದು ನೋಡಿ ಆ ಮೂಲೆ ಹೋಗಿ ಅಲ್ಲಿಗೆ ಸೇರುತ್ತೆ, ಅಲ್ಲಿಗೆ ಹೋಗುತ್ತೆ. 32 ಸರ್. ಆ ಸುಂದರಿ ನೋಡಿ, ಜಡೆ ಕಟ್ಟಿರೋ ಸ್ಟೈಲ್ ಇದೆಯಲ್ಲ, ಅಜಂತ ಹೇರ್ ಸ್ಟೈಲ್ ಅಂತ. ಆ ಹಿಂದ್ಗಡೆ ತುರುಬು ಎಷ್ಟು ದೊಡ್ಡದಿದೆ ನೋಡಿ, ಮುಖಕ್ಕಿಂತ, ಕಿವಿಗೆ ಹಾಕಿರೋ ಓಲೆ ಕಿವಿಗಿಂತ ದೊಡ್ಡದಿದೆ. ಈ ಕಲ್ಲು ಸುಮಾರು 18 ಉದ್ದ ಇದೆ. ಒಳಗಡೆ ದೇವರನ್ನ ತೊಳೆದು ಅಭಿಷೇಕ ಮಾಡಿದಾಗ ಆ ನೀರು ಬಂದು ಇಲ್ಲಿ ಬಿದ್ದಿದ್ದು, ಇಲ್ಲಿ ಒಳಗಡೆಯಿಂದಲೇ ಚರಂಡಿ ಮಾಡಿದ್ದಾನೆ. ಇಲ್ಲಿ ಬನ್ನಿ ಸರ್, ಈ ಕಡೆ ಬನ್ನಿ, ಇನ್ನೊಂದು ಸ್ವಲ್ಪ ನೋಡಿ, ಇನ್ನೊಂದು ಸ್ವಲ್ಪ ನೋಡಿ ಸರ್. ಹಾಂ, ಅಲ್ಲಿಂದ ಚರಂಡಿನ ಹೊರಗಡೆ ಹೋಗಿ ಕನೆಕ್ಟ್ ಮಾಡಿದ್ದಾರೆ. ಹ್ಞೂ, ಚೂಸ್ ಆಗಬೇಡಮ್ಮ. ಇಲ್ಲಿ ದೇವರ ಪಾದ ಇದೆ, ಬಂದು ಭಕ್ತಾದಿಗಳು ಪೂಜೆ ಮಾಡಲಿಕ್ಕೋಸ್ಕರ ಮಾಡಿರೋದು. ಯಾಕಡೆಯಿಂದ ಬಂತು ಹೇಳಿ ಸರ್, ಈಗ ಬನ್ನಿ. ಈ ಪಾದದ ವಿಶೇಷ ಏನಪ್ಪ ಅಂದರೆ, ಅಲ್ಲಿ ಪಾದದಲ್ಲಿ 8 ದಳಗಳಿದೆಯಲ್ಲ ಸರ್, ಪದ್ಮಪಾದ ಅಂತ. ಇದೆಲ್ಲ ಕೆಲವು ವಿಗ್ರಹಗಳು ರಿಪೀಟ್ ಆಗಿದೆ. ನಮ್ಮ ನೇರಕ್ಕೆ ಕಾಣಿಸ್ತಾ ಇದೆ ನೋಡಿ, ಕಾಮ ದಂಪತಿಗಳು, ರತಿ ಮತ್ತು ಮನ್ಮಥ, 4th. ಅಲ್ಲಿ ರತಿ ಹಣ್ಣಿಟ್ಕೊಂಡಿದೆ ಕಾಣಿಸ್ತಾ ಇದೆ ಸರ್, ಈ ಫಿಗರ್. ಮನ್ಮಥನ ಕೈನಲ್ಲಿ ಮನ್ಮಥ ಇದು ಕಬ್ಬಿನ ಜಲ್ಲೆ ಮತ್ತು ಮನ್ಮಥ ಬಾಣ ಇದೆ. ಇವ್ರನ್ನೆಲ್ಲೇ ನೋಡಿದ್ರೆ ಹೀಗೆ ಜೋಡಿಯಾಗಿ ನಿಲ್ಲಿಸಿದ್ದಾರೆ. ಈ ದೇವಸ್ಥಾನದ ಬಾಗಿಲಲ್ಲಿ ಇಬ್ಬರನ್ನ ಆ ಕಡೆ ಸಪರೇಟ್ ಮಾಡಿದ್ದಾರೆ. ದೇವಾಲಯದೊಳಗಡೆ ನಾವು ಬರುವಾಗ ನಮ್ಮಲ್ಲಿರ್ತಕ್ಕಂಥ ಹರಿಷಡ್ವರ್ಗಗಳನ್ನು ಹೊರಗಡೆ ಬಿಟ್ಟು ಭಕ್ತಿಯಿಂದ ಬರಬೇಕು ಅನ್ನೋ ಕಾನ್ಸೆಪ್ಟ್. ಅರ್ಜುನ ನೋಡಿ, ಮೀನಿನ ಕಣ್ಣಿಗೆ ಬಾಣ ಹೊಡ್ತಿರೋದು, ದ್ರೌಪದಿ ಸ್ವಯಂವರ. ಬಾಣ ಹೋಗಿ ಸರಿಯಾಗಿ ಮೀನಿನ ಕಣ್ಣಿಗೆ ನಾಟಿದೆ. ಅರ್ಜುನ ಇಟ್ಕೊಂಡಿರೋ ಬಿಲ್ಲು, ಅದಕ್ಕೆ ತಂತಿ, ಎಲ್ಲದೂ ಕೂಡ ಶಿಲ್ಪಿ ಕಲ್ಲಲ್ಲೇ ಬಿಡಿಸಿದ್ದ. ಕಲ್ಲಿನ ತಂತಿಗೆ ಈಗ ಹೊಡೆದ್ರೆ ಶಬ್ದ ಬರೋದು, ಸಂಗೀತ ಬರುತ್ತೆ ಅಂದ್ಕೊಂಡು ಹೊಡೆದು ಇಡೀ ವಿಗ್ರಹನೆಲ್ಲ ಹಾಳು ಮಾಡಿರೋದು. ಸಂಗೀತ ಬರೋವಂಥ ಕಂಬ ಇರೋದು ಇವತ್ತಿಗೂ ಹಂಪಿನಲ್ಲಿ, ವಿಜಯ ವಿಠಲ ಟೆಂಪಲ್. ಈ ಥರದನ್ನು ಮಾತ್ರ ರೀಪ್ಲೇಸ್ ಮಾಡಿದರೆ ವಿನಃ ಬೇರೆ ಯಾವುದನ್ನು ರೀಪ್ಲೇಸ್ ಮಾಡಿಲ್ಲ. ಬನ್ನಿ ಸರ್.
ಸರ್ ಇಲ್ಲಿಂದ ಯಥಾಪ್ರಕಾರ ಮತ್ತೆ ಶಿಲಾಬಾಲ್ಕರು ಮತ್ತೆ ನಾವು ಜೀವಾತ್ಮಕ್ಕೆ ಬರ್ತೀವಿ ನಮ್ಮಲ್ಲಿ ಮೂರು ತರದ ಕನ್ನಡ ಇದೆ ಹಳಗನ್ನಡ ನಡುಗನ್ನಡ ಹೊಸಗನ್ನಡ ಎದುರುಗಡೆ ಸಾಲ ಮಂಟಪ ಹಳಗನ್ನಡ ಈ ಗೋಡೆ ಮೇಲೆ ಇರೋದು ನಡುಗನ್ನಡ ನೋಡಿ ಸರ್ ಇದು ಫಸ್ಟ್ ಲೈನ್ ಅಲ್ಲಿ ಕೊನೆಯಲ್ಲಿ ಇಸ್ವಿ ಕಾಣಿಸ್ತದೆ 1626 1626 ರಲ್ಲಿ ಅಪ್ಪಾಜಿಯಪ್ಪ ಅಂತ ಒಬ್ಬ ಮಹಾನ್ ದಾನಿ ದೇವರ ಸೇವೆಗೆ ಅಂತ ತನ್ನ ಅತ್ತೆ ಇದ್ದ ಜಮೀನೆಲ್ಲ ದೇವಸ್ಥಾನಕ್ಕೆ ಬರ್ಕೊಟ್ಟಂತ ಕ್ರಯದಾನ ಪತ್ರ ಪತ್ರ ಅಂದ್ರೆ ಅವಾಗ ಪೇಪರ್ ಇಲ್ಲ ಕಲ್ಲಿನ ಮೇಲೆ ಬರ್ತಿದ್ರು ಶಿಲಾಶಾಸನ ಪತ್ರ ಉಳಿದಿದೆ ಜಮೀನು ಉಳಿದಿಲ್ಲ ಇಲ್ಲಿ ಬನ್ನಿ ಇದು ಬೇಟೆಗಾತಿ ಒಬ್ಬಳು ಬೇಟೆ ಮುಗಿಸ್ಕೊಂಡು ಕಾಡಿನಿಂದ ವಾಪಸ್ ಬರ್ತಿರೋ ಸನ್ನಿವೇಶ ಆ ಬಿಲ್ಲನ್ನ ಎಗರಿಗೇರಿಸಿದ್ರೆ ಆ ಬಿಲ್ ಎಷ್ಟು ಅಂದವಾಗಿ ಕಾಣಿಸುತ್ತೆ ನೋಡಿ ಕೆಳಗಡೆ ಎರಡು ದಾಸಿಯರು ಇದರಲ್ಲ ಎಡಗಾಲ ಹತ್ರ ಇರೋ ದಾಸಿ ಬೇಟೆಯಾಗಿರೋ ಪ್ರಾಣಿನ ಒತ್ಕೊಂಡು ಬರೋ ರೀತಿ ತೋರಿಸ್ತೇನೆ ಬಲಗಡೆ ಇನ್ನೊಬ್ಳು ಪುಟ್ಟ ದಾಸಿ ಇನ್ನೊಬ್ಳು ದೊಡ್ಡ ದಾಸಿ ಕಾಲಿಂದ ಮುಳ್ಳು ಕೀಳ್ತದಲ್ಲ ನೋಡಿ ಆಟಳಿಗೆ ಚೋಟಾಳು ಚೋಟಾಳಿಗೆ ಮೋಟಾಳು ಪಿಎಗೆ ಪಿ ಇಲ್ಲಿ ಬನ್ನಿ ಸರ್ ಕಿವಿನಲ್ಲಿ ಹೋಲೆ ಇದೆ ಸ್ಟಾರ್ ಶೇಪ್ ಅಲ್ಲಿ ರೌಂಡ್ ಶೇಪ್ ಇದೆ ಸೊಂಟಕ್ಕೆ ಸೊಂಟಪಟ್ಟಿ ನೋಡಿ ಕಾಲ್ ಕಡಗ ಕಾಲ್ ಚೈನ್ ನೋಡಿ ಒಂದು ವಿಗ್ರಹದಲ್ಲಿದ್ದ ಆಭರಣ ಇನ್ನೊಂದು ವಿಗ್ರಹದಲ್ಲಿ ರಿಪೀಟ್ ಆಗಿಲ್ಲ ಆಭರಣಗಳ ಪೆಟ್ಟಿಗೆ ಗೊತ್ತಾಯ್ತಾ ಮೂರು ಬಾಗಿಲು ಬರುತ್ತೆ ಉತ್ತರಕ್ಕೆ ದಕ್ಷಿಣಕ್ಕೆ ಪೂರ್ವಕ್ಕೆ ಇದು ಉತ್ತರ ದಿಕ್ಕು ಸ್ವರ್ಗದ ಬಾಗಿಲು ಅಂತ ಪೂಜೆ ಆಗುತ್ತೆ ವೈಕುಂಠ ಏಕಾದಶಿನಲ್ಲಿ ಬನ್ನಿ ಸರ್ ಇಲ್ಲಿ ಭಸ್ಮಾಸುರನ ಸಂಹಾರ ಮಾಡೋದಕ್ಕೆ ವಿಷ್ಣು ಹೆಣ್ಣಿನ ರೂಪ ತಾಳಿ ಈ ರೀತಿ ನಾಟ್ಯದ ಮೂಲಕ ಸಂಹಾರ ಮಾಡಿದ್ದು ಭಸ್ಮಾಸುರ ಮೋಹಿನಿ ಪೂರ್ಣ ಮೋಹಿನಿ ಆರ್ಕಿಯಾಲಜಿ ರಿಪೋರ್ಟ್ ಹೇಳುತ್ತೆ ಏನಂದರೆ ಈ ವಿಗ್ರಹನ ಅಲ್ಲಿಂದ ತೆಗೆದು ಕೆಳಗಡೆ ನೇರವಾಗಿ ನಿಲ್ಲಿಸ್ಬಿಟ್ಟು ಬಲಗೈನ ಕಿರುಬೆಳಿದ ನೋಡಿ ತಲೆ ಮೇಲೆ ಆ ಕಿರುಬೆಳಿನ ತುದಿಗೆ ನೀರಿನ ಹನಿಗಳನ್ನು ಹಾಕಿದ್ರೆ ಅದು ನೇರ ಮೂಗಿನ ತುದಿ ಬಿದ್ದು ಎಡಗಡೆ ಸ್ತನದ ಮೇಲೆ ಬಿದ್ದು ಎಡಗಾಲಿನ ಹೆಬ್ಬೆರಳಿನ ತುದಿಯಿಂದ ನೆಲೆಗೆ ಬೀಳುತ್ತೆ ಒಂದೇ ಎಲೆನಲ್ಲಿ ನೀರು ಬೀಳಬೇಕು ಹಿಂದೆ 42ಕ್ಕಿಂತ ಹಿಂದೆ ಎಲ್ಲ ಮಾಡಿದ್ದಾರೆ ಬಟ್ ಈಗೆಲ್ಲ ತೆಗಿಬಾರ್ದು ಅಂತ ಅದನ್ನೆಲ್ಲ ಕ್ಲೀನಾಗಿ ಫಿಟ್ ಮಾಡಿದ್ದಾರೆ 40 ಡಿಗ್ರಿ ಈಗ ಓರೆ ಮಾಡಿಸಿರೋದು ನೀವು ನಿಂತ ಸ್ಥಳಕ್ಕೆ ಚೆನ್ನಾಗಿ ಕಾಣಬೇಕು ಅಂತ ಆ ಸುಂದರಿ ಸೀರೆನ ಫೋಲ್ಡ್ ಮಾಡಿ ಧರಿಸ್ತಾ ಇರೋದು ಆ ಸೀರೆ ಧರಿಸಿದಾಗ ಸೀರೆ ಡಿಸೈನ್ ಇದೆಯಲ್ಲ ಅದು ಎಡಗಡೆ ಮಂಡಿ ಮೇಲೆ ಕಾಣಿಸ್ತಾ ಇದೆ ನೋಡಿ ಪ್ರಿಂಟೆಡ್ ಸಾರಿ ಎಂತೆಂಥ ಬಟ್ಟೆಗಳನ್ನು ಬಳಸ್ತಿದ್ರು ಅವತ್ತಿನ ಕಾಲದಲ್ಲಿ ಅಂತ ಬನ್ನಿ ಹೀಗೆ ಬನ್ನಿ ಇಲ್ಲಿ ವಿಷ್ಣು ಪರಮಾತ್ಮ ಆದಿಶೇಷನ ಮೇಲೆ ಮಲಗಿರ್ತಾರೆ ರಂಗನಾಥ ಸ್ವಾಮಿ ಅಂತ ಹೇಳ್ತೀವಿ ನಾಭಿಯಲ್ಲಿ ನೋಡಿ ಬ್ರಹ್ಮ ಕ್ರಿಯೇಟ್ ಆಗ್ತಿರೋದು ನೋಡಿ ಇದು ತನ್ನ ಶಿಷ್ಯಗೆ ನಾಟ್ಯ ಹೇಳ್ಕೊಡ್ತಿರೋದು ಗುರು ಶಿಷ್ಯನ ಅರ್ಥನ ಇದು ಶಾಸ್ತ್ರ ಹೇಳ್ತಾರಲ್ಲ ಸರ್ ಅಸ್ಟ್ರಾಲಜಿ ಎಡಗೈನಲ್ಲಿ ಹೋಲೆಗಿರಿ ಪುಸ್ತಕ ಇದೆ ಬಲಗೈನಲ್ಲಿ ಅಸ್ತರೇಖೆ ಕಾಣಿಸ್ತಾ ಇದೆ ನೋಡಿ ಆ ಸುಂದರಿ ಮುಖನ ಒಮ್ಮೆ ಗಮನಿಸಿ ನೋಡಿ ತುಂಬ ಸುಸ್ತು ಕಾಣಿಸುತ್ತೆ ಕೈನಲ್ಲಿ ಬೀಸಣಿಗೆ ಇಟ್ಕೊಂಡು ರಿಲ್ಯಾಕ್ಸ್ ಆಗ್ತಾ ಇರೋದು ಆ ಮುಖದಲ್ಲಿ ಆ ಟಯರ್ಡ್ನೆಸ್ ಕಾಣಿಸ್ಬೇಕಲ್ಲ ಕಣ್ಣಿನ ಅರ್ಧ ಮುಚ್ಚಿದಾಗ ಕಾಣಿಸುತ್ತೆ ಸಂಗೀತ ವಾದ್ಯ ನಾಗವೀಣ ಈ ಮುಖದಲ್ಲಿ ಒಂಥರ ಗಂಭೀರತೆ ಕಾಣಿಸುತ್ತೆ ನೋಡಿ ಜಂಬ ಅಲ್ಲಿ ಹೈಬ್ರೋನ ಏನು ಮಾಡಿದ್ದಾನೆ ಶಿಲ್ಪಿ ಸ್ವಲ್ಪ ರೈಸ್ ಮಾಡಿದ್ದಾನೆ ಜಂಬಗಾತಿ ಗರ್ವಿಷ್ಠೆ ಸರ್ ಮುಖದ ಭಾವನೆಗಳನ್ನು ಪೇಂಟಿಂಗು ಡ್ರಾಯಿಂಗ್ ಮಾಡಿ ತೋರಿಸೋದೇ ಕಷ್ಟ ಕಲ್ಲಲ್ಲಿ ಹ್ಯಾ ಕ್ರಿಯೇಟ್ ಮಾಡಿದ್ದಾನೆ ಹತ್ರ ಬನ್ನಿ ಸರ್ ಹೇರ್ ಕಟ್ನಲ್ಲಿ ನೋಡಿ ಬಾಬ್ ಕಟ್ ಇದೆ ನೋಡಿ ಫ್ರಂಟ್ ಕಟ್ ಇದೆ ಗುಂಗುರು ಕೂದಲು ಮಾಡ್ಕೊಳ್ಳೋದಿದೆ ಅದು ಇಂದ ತುರುಬಿದೆಯಲ್ಲ ಸರ್ ಸುರುಬಿನ ಮೇಲೆ ನವಿಲ್ಗರಿ ಕಾಣಿಸ್ತಾ ಇದೆ ನೋಡಿ ಪಿಕಾಕ್ ಹೇರ್ ಸ್ಟೈಲ್ ಕೆಲವು ಹೆಣ್ಮಕ್ಳು ತಲೆ ಕೂದನ್ನು ಭಾಳ ಉದ್ದವ ಬೆಳೆಸಿರ್ತಾರೆ ಪೋನಿ ಟೈಲ್ ಅಂತ ಅದಕ್ಕೆ ಎಕ್ಸಾಂಪಲ್ ಇಂದು ನೋಡಿ ಸರ್ ಜಡೆ ಎಷ್ಟು ಕೂದಲು ಎಷ್ಟು ಉದ್ದ ಇದೆ ಅದ್ರ ಮೇಲೆ ಹೇರ್ ಕ್ಲಿಪ್ ಸಮೇತ ಕಾಣಿಸ್ತಾ ಇದೆ ನಮ್ಮಲ್ಲಿ ಮದುವೆ ಆದಮೇಲೆ ಕಾಲುಂಗ್ರ ಹಾಕೋದು ಪದ್ಧತಿ ಇಲ್ಲೊಬ್ಳು ಪುಟ್ಟ ದಾಸಿ ಕಾಲುಂಗ್ರ ತೊಡಿಸ್ತಾ ಇದ್ದಾಳೆ ಒಂದೇ ಕಾಲ ಮೇಲೆ ನಿಂತಾಗ ಸಪೋರ್ಟ್ ಬೇಕಲ್ಲ ಸರ್ ಎಡಗಡೆ ಬಳ್ಳಿ ಇಟ್ಕೊಂಡಿದ್ದಾಳೆ ಬಲಗೈನ ಕೆಳಗಡೆ ಬಿಟ್ಟಿದ್ದಾಳೆ ಬಲಗೈನಲ್ಲಿ ಮೂರು ಬಳೆ ಇದೆಯಲ್ಲ ಎರಡು ಬಳೆ ಬಿಗ್ಗಿ ಹಾಕೋದಿದೆ ಒಂದು ಬಳೆ ಲೂಸಾಗಿ ಕೈಯಿಂದ ಜಾರ್ತಾ ಇದೆ ಆ ಬಳೆ ಹೇಗೆ ಜಾರ್ತಾ ಇದೆ ಅನ್ನೋದು ಸಮೇತ ಶಿಲ್ಪಿ ಕಲ್ಲಲ್ಲಿ ತೋರಿಸ್ತೇವೆ ಸ್ವಲ್ಪ ಈ ಕಡೆ ಬನ್ನಿ ಈ ವ್ಯಕ್ತಿ ಮುಖದಲ್ಲಿ ಗಡ್ಡ ನೋಡಿ ಸರ್ ಮೂರನೇ ಪುರುಷ ವಿಗ್ರಹ ಲೈಟಾಗಿ ಗಡ್ಡ ಇದೆ ಫ್ರೆಂಚ್ ಬಿಯರ್ಡ್ ಇದೆ ಸ್ವಲ್ಪ ನೋಡಿ ಡೋಲಿನ ಚರ್ಮ ಇದೆಲ್ಲ ಸೌದಾಗಿದೆ ಬಾರಿಸಿ ಬಾರಿಸಿ ಯೂಸ್ ಮಾಡಿ ಒಳಗಡೆ ಹೋಗಿದೆ ಡಿಪ್ರೆಷನ್ ಕಾಣಿಸುತ್ತೆ ಗಾನ ಮಂಜರ ಎರಡೂ ಕೈನಲ್ಲಿ ತಾಳ ಆಗ್ತಾ ಹಾಡು ಹೇಳ್ತಿರೋದು ಇವರೇ ವಿಷ್ಣುವರ್ಧನ ಮಹಾರಾಜನ ಮಗ ನರಸಿಂಹ ಬಲ್ಲಾಳ ಇಲ್ಲಿ ಮಧ್ಯದಲ್ಲಿ ಕೋಟ್ಸಿನ್ ಕಡೆಗಾಲದ ಕೂತಿರಲ್ಲ ಅದು ಅದು 38 ನಂಬರ್ ಇದೆಯಲ್ಲ ಭರತನಾಟ್ಯದ ಕೊನೆ ಭಂಗಿ ಆ ಸುಂದರಿ ನಾಟ್ಯ ಮುಗಿಸುವಾಗ ತನ್ನ ಎಡಗಾಲಿನ ಹೆಬ್ಬೆರಳಲ್ಲಿ ತಾಳ ಹಾಕ್ತಾಳೆ ಹಾಗಾಗಿ ಹೆಬ್ಬೆರಳು ರೈಸ್ ಆಗಿದೆ ಮುಂದಕ್ಕೆ ಬನ್ನಿ ಸರ್ ಒಳಗಡೆ ಬಂದು ಇಲ್ಲಿ ನೋಡಿ ಸರ್ ರತಿ ಮನ್ಮಥರು ಸಪ್ರೇಟ್ ಆಗಿದ್ದಾರೆ ಇಲ್ಲಿ ಕಾಣಿಸ್ತಿದೆ ನೋಡಿ ರತಿ ಮನ್ಮಥ 48 ಕಂಬಗಳಿದೆ ಒಂದೊಂದು ಕಂಬ ಒಂದೊಂದು ಥರ ಇದೆ ಉದಾಹರಣೆಗೆ ನೋಡಿ ಫ್ಲವರ್ ಡಿಸೈನ್ ಇದೆ ಇಲ್ಲಿ ನೆಕ್ಲೆಸ್ ಡಿಸೈನ್ ಇದೆ ಕೊರಳಿಗೆ ಲಾಂಗ್ ಚೈನ್ ಬರುತ್ತೆ ನೋಡಿ ಲಾಂಗ್ ನೆಕ್ಲೆಸ್ ಇದೆ ಹ್ಯಾಂಗಿಂಗ್ಸು ನೋಡಿ ಗ್ಯಾಪ್ ಇದೆ ಸೊಂಟಪಟ್ಟಿ ಡಾಬು ಇದೆ ಇಲ್ಲಿ ಎರಡು ಕಂಬ ನೋಡಲೇಬೇಕಾದ್ದು ಎದುರುಗಡೆ ಇರೋ ನರಸಿಂಹದೇವರ ಕಂಬ ಇತ್ತು ಹೇಳಿ ಸರ್ ದೇವಸ್ಥಾನದಲ್ಲಿ ನಾವೇನು ಶಿಲ್ಪಕಲೆ ನೋಡ್ತಾ ಬಂದು ಸಂಪೂರ್ಣ ಕೆತ್ತನೆ ಕೆಲಸ ಇಲ್ಲೇ ಇದೆ ಬ್ರಹ್ಮ ವಿಷ್ಣು ಶಿವ ಹೊರಗಡೆ ನೋಡಿದ ಶಿಲಾಬಾಲ್ಕರೆಲ್ಲ ನೋಡ್ಬೋದು ಒಟ್ಟು ದೇವಸ್ಥಾನದ
ಸಾರಾಂಶ ಇಂಡೆಕ್ಸ್ ಅಂತ ಹೇಳ್ತೀವಲ್ಲ ಬನ್ನಿಸ್. ಇಲ್ಲೂ ತ್ರೀ ಡಿ ಎಫೆಕ್ಟ್ ಇದೆ ನೋಡಿ, ಉದ್ದ ಅಗಲ ನೋಡಿ, ಹಿಂದ್ಗಡೆ ಆಳ ಇದೆ. ಇಲ್ಲಿ ಶಿಲ್ಪಿ ಏನು ಮಾಡಿದ್ದಾನೆ, ಎಲ್ಲ ಕಡೆ ಕೆತ್ತನೆ ಮಾಡಿ ಸ್ವಲ್ಪ ಜಾಗ ಖಾಲಿ ಬಿಟ್ಟಿದ್ದಾನೆ. ಕಾಣಿಸ್ತಾ ಇದೆ ನೋಡಿ, ಏನಕ್ಕೆ ಬಿಟ್ಟಿದ್ದಾನೆ ಅಂತ ಎಲ್ಲೂ ಬರೆದಿಲ್ಲ. ಒಂದು ಅನಿಸಿಕೆ ಹಿರಿಯರ್ದು ಏನದು, ದೇವರಿಗೆ ರೂಪ ಇಲ್ಲ, ಆಕಾರ ಇಲ್ಲ, ನಿರಾಕಾರಿ, ಸರ್ವಂತರ್ಯಾಮಿ, ಏನು ಬೇಕಾದ್ರೆ ಅಂದ್ಕೋಬೋದು. ಬನ್ನಿ ಸರ್, ಅದೊಂದಿಗೆ ಇದು ಡ್ಯಾನ್ಸಿಂಗ್ ಸ್ಟೇಜ್, ಇದು ನಾಟ್ಯ ಮಾಡಲಿಕ್ಕೆ ಬಳಸಿದಂಥ ಜಾಗ. ನಾಟ್ಯ ಮಾಡೋದು ಕೂಡ ದೇವರಿಗೆ ಸೇವೆ ಮಾಡಿದಾಗೆ. ನೋಡಿ ಸೀರಿಂಗ್ ಇದೆ, ಅದ್ಭುತವಾದ ಸೀರಿಂಗು, ಒಳಚಾವಣಿ ಅಂತ ಹೇಳಿ ಕರಿತೀವಿ. ಹತ್ರ ಬನ್ನಿ ಸರ್, ಮನೆ ಸುಮಾರು 42 ಕಲ್ಲುಗಳನ್ನು ಕೆತ್ತನೆ ಮಾಡಿಕೊಂಡು ಅದನ್ನು ರೌಂಡ್ ಶೇಪಲ್ಲಿ ಜೋಡಿಸ್ತಾ ಹೋಗಿದ್ದಾರೆ. ಜೋಡಿಸ್ತಾ ಹೋಗಿ ಅಲ್ಲ ಸಣ್ಣ ಕಂಬ ಇದೆಯಲ್ಲ ಸರ್, ಅದನ್ನು ಲಾಕಾಗಿ ಉಪಯೋಗಿಸ್ತಾರೆ, ಕೀ ಸ್ಟೋನ್ ಥರ. ಒಂದು ಪಕ್ಷ ಕಂಬನ ಓಪನ್ ಮಾಡಿ ತೆಗೀತು ಅಂದರೆ ಇಲ್ಲಿರೋ ಎಲ್ಲ ಕಲ್ಲುಗಳನ್ನು ಈಸಿಯಾಗಿ ಕೆಳಗಡೆ ಇಳಿಸ್ಬೋದು. ಅಂದಾಜು ಸುತ್ತಳತೆ 24 ಅಡಿ ಇದೆ, 12 ಅಡಿ ಆಗಲ್ಲ, 4ರಿಂದ 5 ಅಡಿ ಆಳ ಬರ್ಬೋದು ಅಲ್ಲಿ ತನಕ, ಲೈಟ್ ಬರುತ್ತಲ್ಲ. ಆ ಕಂಬ ತ್ರಿಮೂರ್ತಿಗಳ ಸಂಕೇತ. ಕಂಬ ಹಿಂದ್ಗಡೆ ಬಿಡಿ, ಮುಂದೆ ಬನ್ನಿ ಸರ್. ಕಂಬದ ಕಡೆ ನರಸಿಂಹದೇವರು ವಿಷ್ಣು ಸಂಕೇತ. ಕಂಬದ ಒಳಗಡೆ ಕಮಲದೂ ಇದೆ, ಬ್ರಹ್ಮನಿಗೆ ಹೋಲಿಕೆ ಮಾಡ್ತಾರೆ. ಇಡೀ ಕಂಬದ ಆಕಾರ ಶಿವನ ಲಿಂಗ ಬಂದಂಗೆ ಬರುತ್ತೆ. ಸೊ ತ್ರಿಮೂರ್ತಿಗಳು ಒಟ್ಟಿಗೆ ಸೇರೋಂಥ ಸ್ಥಳ ಅಂದರೆ ಭುವನೇಶ್ವರ ಯೂನಿವರ್ಸಲ್. ಬೇಲೂರು ಬಿಟ್ಟರೆ ಸೋಮನಾಥಪುರದಲ್ಲಿ ಇರುತ್ತೆ ಸೀಲಿಂಗ್ ಇರೋದು. ಇಲ್ಲಿ ಬನ್ನಿ ಸರ್, ಇದೇ ವಿಗ್ರಹ ರಾಣಿ ಶಾಂತಲಾದೇವಿದು. ಶಾಂತಲಾದೇವಿಯವರು ಭರತನಾಟ್ಯಕ್ಕೆ ತುಂಬ ಹೆಸರು ಮಾಡಿದವರು. ಆ ಕೆಳಗಡೆ ಪೀಠದಲ್ಲಿ ನಾಟ್ಯ ರಾಣಿ, ನಾಟ್ಯ ಸರಸ್ವತಿ ಅಂತೆಲ್ಲ ಬರೆದಿದ್ದಾರೆ. ನೋಡೋದಕ್ಕೆ ಕಬ್ಬಿಣದಲ್ಲಿ ಮಾಡಿ ಕೂರಿಸಿರಾಗಿ ಶೈನಿಂಗ್ ಇದೆ, ಎಲ್ಲ ಬಳಪದ ಕಲ್ಲೆ. ಮಯೂರ ನರ್ತಕಿ, ಅಲ್ಲೊಂದು ಪಕ್ಷಿ ಇದೆ, ಅದರ ಮುಖ ಬಂದು ಗಿಣಿ ಥರ ಇದ್ದರೆ ದೇಹದ ಭಾಗ ಎಲ್ಲ ನವಿಲಿನ ಥರ ಇದೆ, ಶಿಲ್ಪಿಯ ಕಲ್ಪನೆ. ಕೆಲವು ಕವಿಗಳ ಹೋಲಿಕೆ ಆಗಿದೆ ಅಂದರೆ, ಸುಂದರವಾದ ಹೆಣ್ಣು ನಾಟ್ಯ ಮಾಡ್ತಿದ್ರೆ ನವಿಲಿನ ಥರ ಮಾಡಬೇಕು, ಮಾತಾಡಿದ್ರೆ ಗಿಣಿ ಥರ ಇರಬೇಕು. ಆಕೆ ಬಳಗನಲ್ಲಿ 2 ಬಳೆಗಳಿದೆ, ಇವತ್ತಿಗೂ ಮೊದಲನೇ ಬಳೆನ ತಿರುಗಿಸಿದ್ರೆ ಬಳೆ ತಿರುಗುತ್ತೆ, ರೊಟೇಟ್ ಆಗುತ್ತೆ. ಆ ಬಳೆಯನ್ನು ಅದೇ ಕಲ್ಲಲ್ಲಿ ಕೊರೆದು ಬಿಡಿಸಿರೋದು. ಎಲ್ಲ ಬಲಗೈನಲ್ಲಿ ಮೊದಲನೇ ಬಳೆ, 2 ಬಳೆ ಇದೆ, ಆ ಬಳೆನ ತಿರುಗುತ್ತೆ, ಅದು ಅದೇ ಕಲ್ಲಲ್ಲಿ ಕೊರೆದು ಬಿಡಿಸಿರೋದು. ಎಕ್ಸ್ಟ್ರಾ ಬಳೆನ ಕಿತ್ತನೆ ಮಾಡಿ ಅದಕ್ಕೆ ತೋರಿಸಿಲ್ಲ. ಹಿಂದೆ ಎಲ್ಲ ಡೆಲ್ಲಿ ದೂರದರ್ಶನದಲ್ಲಿ ಸುರಭಿ ಪ್ರೋಗ್ರಾಮ್ ಅಂತ ಬರ್ತಿತ್ತು, ಅದರಲ್ಲಿ ಇಲಾಖೆ ಅಧಿಕಾರಿಗಳು ಅದನ್ನೆಲ್ಲ ಅಲುಗಾಡಿಸಿರೋದನ್ನೆಲ್ಲ ವಿಡಿಯೋ ಮಾಡಿ ತೋರಿಸ್ತಿದ್ರು. ಈ ಕಡೆ ಬನ್ನಿ, ಕೇಶ ಶೃಂಗಾರಿ, ಎರಡೂ ಕೈನಲ್ಲಿ ಜಡೆಯನ್ನು ಹಿಂಡಿಬಿಟ್ಟು ನೀರು ತೆಗಿತಿರೋದು. ಆ ಸುಂದರಿ ಸ್ಟೈಲಾಶಿ ನಿಂತಿರೋದ್ರಿಂದ ಎಡಗಾಲಿನ ಹೆಬ್ಬೆರಳು ಮತ್ತು ಉಳಿದ 4 ಬೆರಳ ಮಧ್ಯದಲ್ಲಿ ಒಂದು ಗ್ಯಾಪ್ ಇದೆ, ಸ್ಟೈಲಿಶ್ ಆಗಿ. ಇಷ್ಟು ವಿಗ್ರಹಗಳಲ್ಲಿ ಗಂಧರ್ವ ಕನ್ಯೆ ಹೆಚ್ಚು ಆಭರಣ ಇರೋ ವಿಗ್ರಹ ಅಂದರೆ ಇದು ನೋಡಿ, ತಲೆ ಮೇಲೆ ದೊಡ್ಡ ಕಿರೀಟ, ಕೈ ತುಂಬ ಬಳೆ, ಸೊಂಟಪಟ್ಟಿ, ಆಭರಣಗಳಿದೆ, ತುಂಬ ಮೈನ್ಯೂಟ್ ವರ್ಗಿದೆ. ಜಸ್ಟ್ ನಿಮಗೆ ಹೈಲೈಟ್ಸ್ ಮಾತ್ರ ಹೇಳ್ತಿರೋದು ನೋಡಿ. ಅಲ್ಲಿ ಹಳೆ ಕಾಲದ ದೇವಸ್ಥಾನದ ಬಾಗಿಲು ಬರುತ್ತಲ್ಲ, ಮರದ ಬಾಗಿಲು, ಆ ರೀತಿ ಇದೆ. ಒಂದೊಂದು ಕಂಬನ 5-5 ಕಲ್ಲು ಯೂಸ್ ಮಾಡಿ ತೆಗೆದ್ರೆ ಈ ಕಂಬ ಸಂಪೂರ್ಣ ಏಕಶಿಲೆಯಲ್ಲಿ ಮಾಡಿದ್ದಾರೆ. ಹತ್ರ ಬನ್ನಿ ಸರ್. ಮೋಹಿನಿ ಅಂದ ತಕ್ಷಣ ನಾವು ದೆವ್ವ ಅಂತ ತಿಳ್ಕೊತೀವಿ, ಬಟ್ ಮೋಹಿನಿ ಅಂದರೆ ಒಂದು ಸುಂದರವಾದ ಹೆಣ್ಣು. ವಿಷ್ಣು ಪರಮಾತ್ಮ ಈ ರೂಪ ಧರಿಸಿದ್ದು ಭಸ್ಮಾಸನ ಸಂಹಾರ ಮಾಡಲಿಕ್ಕೆ. ಸೊ ವಿಷ್ಣುವಿಗೆ ಜನವಾರ ಇದೆ, ವಿಷ್ಣುಗೆ ಕೈ ತೆಗೆಯಪ್ಪ, ವಿಷ್ಣುಗೆ ವಾಹನ ಗರುಡ ಇದೆ. ಹೆಣ್ಣುಮಕ್ಕಳು ಸುಂದರವಾಗಿ ಕಾಣಬೇಕಾದ್ರೆ ಲಕ್ಷಣಗಳಿರಬೇಕು, ಸಾಮುದ್ರಿಕ ಲಕ್ಷಣ. ಐಬ್ರೋ ಬಂದು ಕಾಮನ ಬಿಲ್ಲಿನ ಥರ ಇದ್ದರೆ ಕಾಮಾಕ್ಷಿ, ಕಣ್ಣುಗಳು ಮೀನಿನ ಥರ ಇದ್ದರೆ ಮೀನಾಕ್ಷಿ, ದುಂಡು ಮುಖ ಇದ್ದರೆ ಚಂದ್ರಮುಖಿ, ಸೊಂಟ ಚಿಕ್ಕದಾಗಿದ್ದರೆ ಸಿಂಹದ ಸೊಂಟ ಕೋಲಿಕೆ ಮಾಡ್ತಾರೆ, ಸಿಂಹಕಟಿ ಅಂತ. ಒಂದು ಬನ್ನಿ ಸರ್, ಆ ಸುಂದರಿಯ ಒಟ್ಟು ಮುಖ ಇದೆಯಲ್ಲ ಸರ್, ಸೊಂಟದಳತೆಗೆ ಸಮ ಇರಬೇಕು, ಮೂಗಿನ ಉದ್ದ, ಹಣೆ ಮತ್ತು ಗಲ್ಲ ಸಮ ಇರಬೇಕು. ಹೆಣ್ಣುಮಕ್ಕಳ ಪಾದಕ್ಕೆ ಗ್ಯಾಪ್ ಇದ್ದರೆ ಪದ್ಮಪಾದ, ಫುಲ್ ಫ್ಲಾಟ್ ಇದ್ದರೆ ಗಜಪಾದ. ಅಮ್ಮ ಒಂದು ನಿಮಿಷ ಕಡೆ ಬಂದು, ಹೆಣ್ಮಕ್ಳ ಕಾಲು ಬೆಳೆ ನೋಡಿ, ಎಲ್ಲ ಬೆಳೆಗಿಂತ ಉದ್ದ ಇದ್ದರೆ ಈ ಥರದ ಹೆಣ್ಮಕ್ಳು ಇಡೀ ಮನೇನ ಕಂಟ್ರೋಲ್ ಮಾಡ್ತಾರೆ, ಮನೆಗೆ ಬಾಸ್ ಇದ್ದಾಗ. ಎರಡನೇ ಬೆರಳು ಇಲ್ಲಿ ನೋಡಿ ಸರ್, ಈ ಕಡೆ ಇಲ್ಲ, ಈ ಕಡೆ ಬನ್ನಿ, ಈ ಆ್ಯಂಗಲ್ ನೋಡಿ, ಇಲ್ಲೆಲ್ಲ ಗ್ಯಾಪ್ ಇದೆ ನೋಡಿ, ಹಾಂ ಇಲ್ಲೆಲ್ಲ ಗ್ಯಾಪ್ ಇದೆ. ಆ ಸುಂದರಿಯ ಒಟ್ಟು ಮುಖ ಇದೆಯಲ್ಲ ಸರ್, ಅದೆಲ್ಲ ನೋಡಿ, 7ನೇ ಒಂದು ಭಾಗ ಇರಬೇಕು ಹೀಗೆ. ಸಿ 1 2 3 4 5 6 7 ಅಮ್ಮ ಕಡೆ ಕಡೆ ಹೋಗಿ, ಇಲ್ಲಿ ನೋಡ್ತಿರೋ ವಿಗ್ರಹ ಬಳ್ಳಿ ಕೆಲಸ ಕಂಬ ಎಲ್ಲ ಸೇರಿ ಒಂದೇ ಕಲ್ಲಲ್ಲಿ ಮಾಡಿದ್ದಾನೆ, ಏಕಶಿಲೆ. ಶಾರ್ಟ್ ನೆಕ್ಲೆಸ್ಗಳಿದೆ, ಈ ಕಡೆ ಟರ್ನ್ ಆಗಿ ಸರ್, ಅದು ಬೆಲ್ ಶೇಪ್ ಇದೆ, ಫಸ್ಟ್ ಪಿಲ್ಲರು. ಎರಡನೇ ಪಿಲ್ಲರ್ ನೋಡಿ, ಕಮಲದ ಹೂವಿನ ಥರ ಇದೆ. ಹಾಂ ಮೇಲೆ ನೋಡಿ, ಅಂಬ್ರೆಲಾ ಬರುತ್ತಲ್ಲ ಛತ್ರಿ, ಆ ಥರ ಇದೆ. 48 ಮೋಹಿನಿ ಕಂಬ, ನರಸಿಂಹದೇವ್ರ ಕಂಬ ಇಂಪಾರ್ಟೆಂಟು ನೋಡಿ, ಅದು ಸ್ಟಾರ್ ಶೇಪ್ ಇದೆ, ಲಾಸ್ಟ್ನೇದು ಡೈಮಂಡ್ ಶೇಪ್ ಇದೆ. ಈ ಕಡೆ ಬಂದು ಪಾದರಕ್ಷೆಗಳು, ಜಿಂಕೆ ಚರ್ಮವನ್ನು ಅದ ಮಾಡಿ ಅದರಲ್ಲಿ ದೇವರಿಗೆ ಅಂತ ಪಾದರಕ್ಷೆ ತಯಾರಿಸ್ಕೊಟ್ಟಿರೋದು 55 ವರ್ಷಗಳಿಂದ ದೇವರ ಪಾದರಕ್ಷೆ. ಜಿಂಕೆ ಚರ್ಮ ಹೌದು,
ಭಕ್ತಾದಿ ಕೊಟ್ಟಿದ್ರು. ಇದು ಆದಿಶೇಷ. ಇದನ್ನೆಲ್ಲ ಏನಪ್ಪ ಅಂದರೆ ಮೆರವಣಿಗೆ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಯಾವಾಗ ಅಂದರೆ ಯುಗಾದಿ ಹಬ್ಬ ಆದ 11 ದಿನಕ್ಕೆ ಜಾತ್ರೆ ಆಗುತ್ತೆ. ಸ್ವಲ್ಪ ಇಲ್ಲಿ ಬನ್ನಿ ಸರ್. ಮೇಲ್ತೋಳಿ 9 ಬಾಕ್ಸ್ ಇದೆ ನೋಡಿ, 3 3 3. ಮಧ್ಯದ ಬಾಕ್ಸಲ್ಲಿ ವರಹಾವತಾರ ಇದೆ, ಉಳಿದ 8 ಬಾಕ್ಸ್ ಇದೆಯಲ್ಲ ಸರ್, 8 ಬಾಕ್ಸಲ್ಲಿ ಇರೋದು ನಮಗಿರೋ 8 ದಿಕ್ಕಿನ ಕಾಯಿ ಅಂತ ಅಷ್ಟ ದಿಕ್ಪಾಲಕರು. ಬನ್ನಿ ಸರ್. ಆ ಟೆಂಪಲ್ ಬನ್ನಿ ಸರ್. ಉಯ್ಯಾಲೆ ಮಂಟಪ, ಅದು ವಾಹನ ಮಂಟಪ. ಒಟ್ಟು ಈ ಕಡೆ ತೆಗಿರಿ ಸರ್. ಒಟ್ಟು ವಿಸ್ತೀರ್ಣ 4 ರಿಂದ 5 ಎಕರೆ ಇದೆ. ವಾಸ್ತು ಪ್ರಕಾರ ಕಟ್ಟಿದ್ದಾರೆ. ಅದು ಈಶಾನ್ಯ ಮೂಲೆ ತಗ್ಗು ಪ್ರದೇಶ, ನೀರಿನ ಕೊಳ ಇದೆ. ಇದು ಅಗ್ನಿ ಮೂಲೆ, ಆದ್ದರಿಂದ ಅಡುಗೆ ಮನೆ ಇದೆ. ಎಂಟ್ರೆನ್ಸ್ ಬಂದು ಈಸ್ಟ್ ಫೇಸಿಂಗ್ ಇದೆ. ಸಾಮಾನ್ಯವಾಗಿ ಎಲ್ಲ ಧರ್ಮದವರೆಗೂ ಹಳೆ ಕಾಲದ ಚರ್ಚ್ ಮಸೀದಿಗಳೆಲ್ಲ ಈಸ್ಟ್ ಫೇಸಿಂಗ್ ಇರುತ್ತೆ. ಸುಂದರವಾದ ಗೋಪುರ ನೋಡ್ತಿದ್ದೀವಿ ನೋಡಿ ಮುಂದೆ. ಗೋವು ಅಂದರೆ ಹಸು, ಪವಿತ್ರವಾದ ಪ್ರಾಣಿ. ಎರಡೂ ಕಡೆ ಹಸುವಿನ ಕೊಂಬುಗಳ ಥರ ಇದೆ. ಪುರ ಅಂದರೆ ಊರು ಅಥವಾ ಜಾಗದ ಹೆಸರು. ಗೋಪುರ ಅಂದರೆ ಪವಿತ್ರವಾದ ಕ್ಷೇತ್ರ ಅಂತ ಹೇಳ್ತೀವಿ. ಬನ್ನಿ ಸರ್. ಅಲ್ಲಿ ತಗಡಿನ ಕಂಬ ಇದೆ ನೋಡಿ ಸರ್, ಬಂಗಾರದ ಲೇಪ ಮಾಡಿದ ಥರ ಕಾಣಿಸ್ತಲ್ಲ, ಅದಕ್ಕೆ ಧ್ವಜಸ್ತಂಭ. ಕಂಬ ಇಲ್ಲ ಅಂದರೆ ಅದು ಒಂದು ಸ್ಮಾರಕ ಇದ್ದಾಗೆ. ಇದೆಲ್ಲ ಗುರುಗಳ ವಿಗ್ರಹ, ಪೂಜೆ ಮಾಡಿ ಬಾಕ್ಲಾಗೋದು. ಆಳ್ವಾರ್ಸ್ಕುಡಿ ಸರ್, ಇಲ್ಲಿ ದೂರ ಬನ್ನಿ. ಈ ಕಂಬ ಇದೆಯಲ್ಲ, ಇದುವರೆಗೂ ನೀವು ಕೇಳಿದ್ದೆಲ್ಲ ಕಲೆಗೆ ಸಂಬಂಧಪಟ್ಟಂತೆ. ಈ ಕಂಬನ ವೈಜ್ಞಾನಿಕ ದೃಷ್ಟಿಯಲ್ಲಿ ಯೋಚನೆ ಮಾಡಿದ್ರೆ ಸೈಂಟಿಫಿಕ್ಕಾಗಿ ಎಷ್ಟು ಅಡ್ವಾನ್ಸ್ ಇದ್ದರು. 36 ಅಡಿ ಎತ್ತರ ಇದೆ ಕಂಬ, 16,000 kg ತೂಕ ಇದೆ. ಈ ಕಂಬನ ಯಾವುದೇ ಆಧಾರ ಇಲ್ಲದೆ ಕಂಬಲಿ ಸರ್. ಇಲ್ಲಿ ಬನ್ನಿ ಸರ್, ಈ ಆ್ಯಂಗಲಿಗೆ ಬನ್ನಿ. ಕಂಬನ ಒಂಥರ ಫೋಟೋ ತೊಗೊಳ್ಳಿ ಹೇಳ್ತೀನಿ ನೋಡಿ. ಅಲ್ಲಿ 4 ಮೂಲೆ 3 ಮೂಲೆ ಟೆಚ್ ಆಗಿದೆ ಬಲಗಡೆ. ಒಂದು ಸೈಡ್ ಗ್ಯಾಪ್ ಇದೆ, ಕಾಣಿಸ್ತಾ ಇದೆ ನೋಡಿ. ಅದೇ ಥರದ ಸ್ವಲ್ಪ ಡೌನ್ ಆಗಿ ಸರ್, ಡೌನ್ ಆಗಿ. ಹಾಂ, ಈಗ ನೋಡಿ. ಇಲ್ಲ, ಕ್ಯಾಮ್ರಾ ಡೌನ್ ಇದೆ. ಹಾಂ, ಅಲ್ಲಿ ಏನಪ್ಪ ಅಂದರೆ ಯಾವುದೇ ಆಧಾರ ಇಲ್ಲ ಅಂದರೆ ಒಳಗಡೆ ಸಿಮೆಂಟು ಕಂಬದ ತುಂಡು ಯಾವುದೂ ಇಲ್ಲ. 4 ಮೂಲೆ ಕಂಬ ಅಗಲ ಇದೆ ಒಂದು ಹಂತದವರೆಗೆ. ಆಮೇಲೆ ಹೋಗ್ತಾ ಹೋಗ್ತಾ ಕಂಬ ಕಿರಿದಾಗ್ತಿದೆ. ಮತ್ತು ಈ ಜಾಗ ಬನ್ನಿ, ದಕ್ಷಿಣ ನಿಲ್ಲಿಸಿದಾರೆ ಅಷ್ಟೇ, ಯಾವ ಸಪೋರ್ಟ್ ಇಲ್ಲ. ಇದು ಇಡೀ ಬೇಲೂರು ಸಿಟಿನಲ್ಲಿ ನಾವು ಎತ್ತರವಾದ ಸ್ಥಳದಲ್ಲಿ ನಿಂತಿದ್ದೀವಿ. ಮತ್ತು ನೋಡಿ, ಕಂಬ ಶೇಕ್ ಆಗಬಾರ್ದು, ಎಂಥ ಗಾಳಿ ಬಂದರು ಏರ್ ಪಾಸ್ ಆಗೋದಕ್ಕೆ ಅಲ್ಲಿ ಗ್ಯಾಪ್ ಮಾಡಿದ್ದಾರೆ. ಈಸಿಯಾಗಿ ಏರ್ ಪಾಸ್ ಆಗೋದಿದ್ದರೆ ಕಂಬಕ್ಕೆ ಪ್ರೆಸರ್ ಬೀಳಲ್ಲ, ಸೊ ಕಂಬ ಏನಾಗುತ್ತೆ, ಸ್ಟೇಬಲಾಗಿ ನಿಂತಿರುತ್ತೆ. ಅದೇ ಮೆಥಡ್ನ ಗೋಪುರದಲ್ಲಿ ಉಪಯೋಗಿಸ್ತಾರೆ. ಗೋಪುರದಲ್ಲಿ ನೋಡಿ, ಗಾಳಿ ಹೋಗೋದಕ್ಕೆ ಜಾಗ ಇರೋದ್ರಿಂದ ಗೋಪುರ ಬಿರುಕು ಬಿಡೋದಾಗಲಿ, ಡ್ಯಾಮೇಜ್ ಆಗೋದಾಗಲಿ ಯಾವುದೂ ಆಗಲ್ಲ. ಸೊ ಇದು ಪಕ್ಕ ವಾಸ್ತು ಅಂತ ಹೇಳ್ಬೋದು. ಮತ್ತು ನೋಡಿ, ಅಲ್ಲಿಂದ ನೆಲ ಎತ್ತರ ಇದೆ. ಬರ್ತಾ ಬರ್ತಾ ನೋಡಿ, ಉತ್ತರ ದಿಕ್ಕಿಗೆ ಹೋಗ್ತಾ ಹೋಗ್ತಾ ಇಲ್ಲಿ ನೆಲನ ಸ್ಲೋಪ್ ಮಾಡಿದ್ದಾನೆ, ವಾಟ ಮಾಡಿದ್ದಾರೆ. ಯಾಕೆಂದರೆ ಎಂಥ ಮಳೆ ಬಂದರೂ ಮಳೆ ನೀರೆಲ್ಲ ಈ ದಿಕ್ಕಿನಲ್ಲಿ ಹರಿದು ಹೊರಗೆ ಹೋಗಾಗ ಮಾಡಿದ್ದಾರೆ. ಸೊ ಇದು ವಾಸ್ತು. ಇದರಲ್ಲೆಲ್ಲ ತುಂಬಾ ಅಡ್ವಾನ್ಸ್ ಇದ್ದರು ಅಂದರೆ ಎಷ್ಟು ತಿಳ್ಕೊಂಡಿದ್ರು, ಕಲೆ ಜೊತೆಗೆ ವೈಜ್ಞಾನಿಕವಾಗಿ ಅಡ್ವಾನ್ಸ್ ಇದ್ದರು ಅನ್ನೋದಕ್ಕೆ ಉದಾಹರಣೆ. ಸೊ ಇದರಲ್ಲಿ ಸುಮಾರು ಸಣ್ಣ ಪುಟ್ಟ ವಿಗ್ರಹಗಳು ಎಲ್ಲದನ್ನು ಬಿಡದಲ್ಲಿ ಎಣಿಸಿದ್ರು ಕೂಡ 10,000 ಮೇಲೆ ವಿಗ್ರಹಗಳಿದೆ ಅಂತ ಹೇಳ್ತಾರೆ ಹಿರಿಯರು. ಸೊ ಅದನ್ನು 3/4 ಗಂಟೆಯಲ್ಲಿ 1 ಗಂಟೆಯಲ್ಲಿ ನೋಡೋಕ್ಕಾಗಲ್ಲ. ನಾವೇನೇ ತೋರಿಸಿದ್ರು ಒಂದು ಸಣ್ಣ ಪರಿಚಯ ಅಂತಲೇ ಹೇಳ್ಬೋದು. ಇದು ಹೈಲೈಟ್ಸ್ ಆಫ್ ದ ಹೈಲೈಟ್ಸ್. ನನ್ನ ಹೆಸರು ಬಿ ಎಸ್ ಆನಂದ್ ಅಂತ, ಇಲ್ಲೇ ಬೇಲೂರಿನವರು. ನಾವೆಲ್ಲ ಟ್ರೈನಿಂಗ್ ತೊಗೊಂಡಿದ್ದು ಡಿಪಾರ್ಟ್ಮೆಂಟ್ ಆರ್ಕಿಯಾಲಜಿ ಆ್ಯಂಡ್ ಟೂರಿಸಮ್ ಡಿಪಾರ್ಟ್ಮೆಂಟಿಂದ. ನಾವು ಸುಮಾರು 18 ವರ್ಷದಿಂದ ಇಲ್ಲಿ ಗೈಡಾಗಿ ಕೆಲಸ ಮಾಡ್ತಾಯಿದ್ದೀವಿ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು. ನೋಡೋದ್ರಲ್ಲ ಸ್ನೇಹಿತರೆ, ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ನಮ್ಮ ಟೆಂಪಲು, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಂಜಾಯ್ ಮಾಡಿದಿರಿ ಅನ್ಕೋತೀನಿ. ಎಂಜಾಯ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬಿಡಿ. ನಾನು ಹೀಗೆ ಮತ್ತೆ ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಹ್ಯಾವ್ ಅ ಗುಡ್ ಡೇ.